ನಮಸ್ಕಾರ ಈಗ ಓದ್ತಾ ಇರೋ ಕತೆ ದಹನ ಕಥಾ ಸಂಕಲನದ ಒಂದು ನೀಳ್ಗತೆ ನೀಳ್ಗತೆ ಹಾಗಾಗಿ ಎರಡು ಕಂತಗಳಲ್ಲಿ ಹಾಕ್ತಾ ಇದ್ದೇನೆ ಕಥೆಯ ಹೆಸರು ಒಂದೆಲಗ ಒಂದೆಲಗ ಭಾಗ ಒಂದು ತಾಯಿ ಇಟ್ ವಾಸ್ ಎ ರೀಹಾಬಿಲಿಟೇಷನ್ ಸೆಂಟರ್ ಫಾರ್ ದ ಮೆಂಟಲಿ ಡಿಸೋರಿಯೆಂಟೆಡ್ ಅದೊಂದು ಮಾನಸಿಕ ಸಮತೋಲನ ಕಳಕೊಂಡ ಹೆಣ್ಣುಗಳ ಚಿಕಿತ್ಸಾ ಕೇಂದ್ರ ನಡೆಸ್ತಿದ್ದದ್ದು ಪ್ರಸಿದ್ಧ ಮಾನಸಿಕ ತಜ್ಞೆ ಅಲ್ಲಿದ್ದವರೆಲ್ಲ ಹೆಚ್ಚು ಕಮ್ಮಿ ಅತಿ ಶ್ರೀಮಂತ ಮನೆತನಗಳಿಂದ ಬಂದವರು ಅಲ್ಲೊಂದು ಅರೆಗತ್ತಲೆ ಕೋಣೆ ಸಂಜೆ ಆಗಿದೆ ದೀಪ ಹಚ್ಚಿಲ್ಲ ಕಿಟಕಿಯಿಂದ ಆಚೆ ದೂರ ಸೂರ್ಯ ಮುಳುಗ್ತಿದ್ದಾನೆ ತೆರೆದ ಬಾಗಲಿಂದ ಕತ್ತಲು ಒಳಗೆ ನುಗ್ಗುತ್ತಿದೆ ಕಿಟಕಿ ಪಕ್ಕ ತಾಯಿ ಕೂತಿದ್ದಾಳೆ ದೂರದಲ್ಲಿ ಮುಳುಗುತ್ತಿರುವ ಕೆಂಪು ಉಂಡೆಯನ್ನು ದಿಟ್ಟಿಸ್ತಾ ಮುಖದಲ್ಲಿ ಭಾವವಿಲ್ಲ ತಡಸ್ತಾ ಹಿಂದಕ್ಕೆ ಮಗಳು ನಿಂತಿದ್ದಾಳೆ ಗೋಡೆಗೆ ಒರಗಿಕೊಂಡು ತೆರೆದ ಬಾಗಿಲಲ್ಲಿ ಇಣುಕುತ್ತಿರುವ ಕತ್ತಲನ್ನು ಕಣ್ತುಂಬಿಕೊಂಡು ಮಗಳು ತಾಯಿಗೆ ಕಥೆ ಹೇಳ್ತಾ ಇದ್ದಾಳೆ ನಲವತ್ತೆಂಟರ ತಾಯಿಗೆ ಇಪ್ಪತ್ತ್ನಾಲ್ಕರ ಮಗಳು ಕನಸನ್ನು ಬಿಚ್ಚಿಡ್ತಿದ್ದಾಳೆ ಹೆಚ್ಚು ಕಮ್ಮಿ ಒಂದೇ ವಯಸ್ಸು ಅಮ್ಮ ಕಳೆದ ಹತ್ತು ವರ್ಷಗಳಿಂದ ಒಂದೇ ಕ್ಲಾಸು ಕಾಲೇಜುಗಳಲ್ಲಿ ಓದಿದ್ದೀವಿ ಇಬ್ಬರ ಓದೂ ಒಂದೇ ಅವನು ನನ್ನ ಹಾಗೆ ಪೂರ್ತ ಓದು ಬೋರ್ಡಿಂಗು ಮತ್ತು ಹಾಸ್ಟೆಲ್ಗಳಲ್ಲಿ ಇದ್ದುಕೊಂಡೆ ಚೆನ್ನಾಗಿದ್ದಾನೆ ಒಳ್ಳೆ ಹುಡುಗ ನನಗೆ ಹದಿನೈದು ವರ್ಷಗಳ ಪರಿಚಯ ಅವನಿಗೆ ಕೆಲಸ ಸಿಕ್ಕಿದೆ ನನಗೆ ಸಿಗತ್ತೆ ಪ್ರಸ್ತಾಪ ಅವನೇ ಮಾಡಿದ್ದು ಪರಸ್ಪರ ಅರ್ಥವಾಗದೆ ಮದುವೆ ಬೇಡ ಅಂದಿದ್ದೆ ಅದಕ್ಕೆ ಅವನು ಒಂದು ಆರು ತಿಂಗಳು ಜೊತೆಗಿರೋಣ ಸಮಸ್ಯೆ ಇಲ್ಲ ಅಂತ ಅನಿಸಿದರೆ ಮದುವೆ ಆಗೋಣ ಅಂದ ಯಾಕೆ ಆಗಬಾರದು ಅಂತ ಅನಿಸಿದೆ ಒಂದು ಫ್ಲ್ಯಾಟು ಬಾಡಿಗೆಗೆ ತಗೊಂಡು ಆರು ತಿಂಗಳಿಂದ ಒಟ್ಟಿಗೆ ಇದ್ದೀವಿ ಸುಖವಾಗಿದೆ ಸಮಸ್ಯೆ ಅನಿಸಿಲ್ಲ ಮದುವೆ ಆಗೋಣ ಅಂತ ನಿರ್ಧರಿಸಿದ್ದೇವೆ ತಾಯಿ ಕಿಟಕಿಯಿಂದಾಚೆಗೆ ದೃಷ್ಟಿ ಮುಂದುವರೆಸಿದ್ಲು ಮಗಳು ಒಂದು ಕ್ಷಣ ಮೌನಕ್ಕೆ ಬಿದ್ದು ಮತ್ತೆ ಮಾತು ಮುಂದುವರೆಸಿದ್ಲು ಅಪ್ಪನಿಗೆ ಹೇಳಿದೆ ಕರ್ಕೊಂಡು ಬಾ ಅಂದರು ಭೇಟಿ ಮಾಡಿಸಿದೆ ಹೀ ಈಸ್ ಕನ್ವಿನ್ಸ್ಡ್ ಅಂಡ್ ಎಕ್ಸ್ಟ್ರೀಮ್ಲಿ ಹ್ಯಾಪಿ ಪಾಪ ಹತ್ರ ಇನ್ನೊಂದು ತಿಂಗಳಿಗೆ ಮದುವೆ ಕಣೆ ಅರಮನೆ ಮೈದಾನದಲ್ಲಿ ಮದುವೆ ಚಿಕ್ಕಮ್ಮ ಈಸ್ ಆಲ್ಸೋ ಫೈನ್ ಬಹಳ ಒಳ್ಳೆ ಹೆಂಗಸು ಕಣೆ ವೆರಿ ಕೋಆಪರೇಟಿವ್ ಶಿ ಲವ್ಸ್ ಮೀ ಆಕೆ ಅಪ್ಪನ ಎರಡನೇ ಹೆಂಡತಿ ನನಗೆ ಮಲತಾಯಿ ಅಂತ ಅನಿಸೋದೇ ಇಲ್ಲವೇ ಸ್ವಂತ ತಾಯಿಗಿಂತ ಹೆಚ್ಚು ಪ್ರೀತಿಸ್ತಾಳೆ ಕಾಳಜಿ ಮಾಡ್ತಾಳೆ ಮಕ್ಕಳ ಕುತ್ತಿಗೆ ಹೆಚ್ಚುವ ತಾಯಂದರ ಕಾಲದಲ್ಲಿ ಈ ತರಹದ ಮಲತಾಯಿ ಅಪರೂಪ ಅಲ್ವಾ ತಾಯಿ ಪ್ರತಿಕ್ರಿಯಿಸಲಿಲ್ಲ ಮಗಳು ನಿರೀಕ್ಷಿಸಿರಲೂ ಇಲ್ಲ ಮಾತು ಮುಂದುವರಿತು ಶೀಸ್ ಬ್ಯುಸಿ ಆಕೆಯ ವೃತ್ತಿ ಅವಳಿಗೆ ಸಮಯ ಕೊಡಲ್ಲ ಮಡ ಅಂದಿದ್ದಾರೆ ಪೊರ್ಸತ್ತು ಮಾಡಿಕೊಂಡು ಶಾಪಿಂಗಿಗೆ ಬರ್ತಾರಂತೆ ಮಗಳ ಕಣ್ಣುಗಳಲ್ಲಿ ಕನಸು ಮಿನಗಿತ್ತು ತಾಯಿ ಕತ್ತಲನ್ನು ಕಣ್ಣು ತುಂಬಿಸ್ಕೋತಿದ್ಲು ಒಂದು ಶುರುವಿನ ಸಂಭ್ರಮದಲ್ಲಿತ್ತು ಇನ್ನೊಂದು ಮುಗಿದ ಭಾವದಲ್ಲಿತ್ತು ಕ್ಷಣ ನಿಂತ ಮಾತು ಮುಂದುವರೆದಿತ್ತು ಮದುವೆ ಆದಮೇಲೆ ಇಬ್ಬರು ಯಾವುದಾದ್ರೂ ಫಾರಿನ್ ಅಸೈನ್ಮೆಂಟ್ ತೊಗೊಂಡು ಹೊರಟು ಬಿಡ್ತೀವಿ ಅವನ ಬದುಕು ನನ್ನ ಹಾಗೆ ಅಪ್ಪ ಅಮ್ಮನ ಮಧ್ಯೆ ಸಂವಹನ ಇಲ್ಲ ದೇ ಆರ್ ಲಿವಿಂಗ್ ಸಪ್ರೇಟ್ಲಿ ಡೈವರ್ಸ್ ಆಗಿಲ್ಲ ಬಟ್ ಬೇರೆ ಬೇರೆ ಇದ್ದಾರೆ ಮಾತುಕತೆ ಎಷ್ಟು ಬೇಕೋ ಅಷ್ಟೇ ಇದೆಯಂತೆ ಇಬ್ಬರು ಸ್ವತಂತ್ರ ಬದುಕಿದ್ದಾರೆ ವಿಚಿತ್ರ ನೋಡು ನಾನು ಇವನು ಮದುವೆ ಆಗಿಲ್ಲ ಒಟ್ಟಿಗೆ ಬದುಕ್ತೀವಿ ಅವನ ಅಪ್ಪ ಅಮ್ಮ ನೀನು ಅಪ್ಪ ಮದುವೆ ಆದವರು ಬೇರೆ ಬೇರೆ ಕೂತ್ಕೋತೀರಿ ಮಗಳು ಮಾತು ನಿಲ್ಲಿಸಿ ನಿಂತಲ್ಲಿಂದ ಚಲಿಸಿದ್ಲು ಅಮ್ಮನ ಎದುರು ಬಂದವಳು ಮೊಣಕಾಲ ಮೇಲೆ ನೆಲದಲ್ಲಿ ಕೂತು ಅಮ್ಮನ ತೊಡೆಗಳ ಮೇಲೆ ಮುಖ ಬಿಟ್ಟು ಮನಸ್ಸು ಹಾತೊರಿತಿತ್ತು ಅಮ್ಮನ ಕೈ ತಲೆಯ ಕೂದಲುಗಳಲ್ಲಿ ಆಡಬಹುದಾ ಆಹ ಅದಾಗಲಿಲ್ಲ ಕಣ್ಣಲ್ಲಿ ನೀರು ತುಂಬಿ ಮನಸ್ಸಿನ ಮಾತು ಹರಿತು ಐ ಡೋಂಟ್ ನೋ ಐ ರಿಯಲಿ ಡೋಂಟ್ ನೋ ಸತ್ಯ ನನಗೆ ಗೊತ್ತಿಲ್ಲ ನಾನು ಹೇಳ್ತಿರೋದು ನಿನಗೆ ಅರ್ಥವಾಗುತ್ತಾ ಇಲ್ಲವಾ ಅದೂ ಗೊತ್ತಿಲ್ಲ ಆದರೂ ಬದುಕಿನ ಎಲ್ಲ ಘಟ್ಟಗಳಲ್ಲಿ ಇಲ್ಲಿಗೆ ನಾನು ಬಂದು ನಿಂತಿದ್ದೇನೆ ಮನಸ್ಸಿನ ಮಾತು ಹಂಚ್ಕೊಂಡಿದ್ದೀನಿ ನಿನಗೆ ಅರ್ಥ ಆಗಲಿ ಬಿಡಲಿ ನನಗೆ ಹೇಳ್ಕೊಳ್ಳೋಕೆ ಯಾರೂ ಇಲ್ಲವಲ್ಲ ಅಳು ಮುಂದುವರಿತು ಪ್ರಪಂಚಕ್ಕೆ ಮಾತಾಗಿ ಅಮ್ಮ ಇದ್ದಾರೆ ಅಪ್ಪ ಇದ್ದಾರೆ ಪ್ರೀತಿಸೋ ಚಿಕ್ಕಮ್ಮ ಇದ್ದಾರೆ ಎತ್ತಾಡಿಸೋ ಗೆಣಕಾರ ಇದ್ದಾನೆ ಆದರೂ ಅನಾಥ ಪ್ರಜ್ಞೆ ಕಣೆ ಒಂದು ಸಾರ್ತಿ ಮಾತಾಡೆ ಒಂದೇ ಒಂದು ಸಾರ್ತಿ ಮಗಳು ಬೇಡ್ತಿದ್ಲು ತಾಯಿ ಕಲ್ಲಾಗಿದ್ಲು ಅಲ್ಲ ದೇವರಾಗಿದ್ಲು ನಿನ್ನ ಸ್ವರ ಕೇಳಬೇಕು ಮನಸ್ಸು ತಹತಹಿಸ್ತಿದೆ ಹದಿನೈದು ವರ್ಷದ ಮೇಲಾಯ್ತೆ ಮಾತಾಡೇ ಇಲ್ಲ ಪ್ರಯೋಜನ ಆಗಲಿಲ್ಲ ತಾಯಿ ಮೌನ ಮುರಿಲಿಲ್ಲ ಭಾವದಲ್ಲಾಗಲಿ ಮಾತಲ್ಲಾಗಲಿ ಮೌನ ಮುರಿಲಿಲ್ಲ ಮಗಳು ಯಾಂತ್ರಿಕವಾಗಿ ತಾಯಿಯ ಕಾಲಿಗೆ ಬಿದ್ದಲು ಎದ್ಲು ಹೊರಟಲು ಇನ್ನೇನು ಬಾಗಲ ಹೊರಗೆ ಬಿದ್ದಾಯಿತು ಅಂತ ಅನ್ನಿಸ್ತಿದ್ದಾಗ ಕಿವಿಗೆ ಮಾತು ಬಿತ್ತು ಅವನ ಜೊತೆ ಮಲಗಿದೀಯಾ ಕಾದ ಸೀಸ ಕಿವಿಗೆ ಬಿದ್ದ ಭಾವ ಹಾವು ಮೆಟ್ಟಿದಂತಾಗಿ ಸರಕನ್ನು ತಿರುಗಿ ಮಗಳು ತಾಯಿನ ದಿಡಿಸಿದ್ಲು ಕತ್ತಲ ಕೋಣೆಯಲ್ಲಿ ಅಮ್ಮನ ಮುಖಭಾವ ಸ್ಪಷ್ಟ ಆದರೂ ಅಭ್ಯಾಸ ತಪ್ಪದವರು ನಡಿಗೆಗೆ ತೊಡಗಿದಾಗ ತೊಡಗಿದ ಹಾಗೆ ತಾಯಿಯ ಮುಖದಲ್ಲಿ ಭಾವಗಳನ್ನು ಮೂಡಿಸ್ತಿದ್ದ ಪ್ರಯತ್ನ ಸ್ಪಷ್ಟವಾಗಿತ್ತು ಕ್ಷಣದಲ್ಲಿ ಮಗಳಿಗನಿಸಿದ್ದು ಈ ಹೆಂಗಸಿಗೆ ಸಮಸ್ಯೆ ಇಲ್ಲ ಈ ಹೆಂಗಸೇ ಸಮಸ್ಯೆ ಹತ್ತಿರ ಬಂದು ರೋಷ ಅವಮಾನಗಳಲ್ಲಿ ಪಿಸುಗುಟ್ಟಿದ್ಲು ಹೌ ಕೆನ್ ಯು ಬಿ ದಿಸ್ ವಲ್ಗರ್ ತಾಯಿ ಮಗಳನ್ನು ಕೇಳೋ ಪ್ರಶ್ನೆನೇ ಇದು ಕ್ಷಣ ತಾವರಿಸಿಕೊಂಡು ಕೇಳಿದ್ಲು ನಿನಗೆ ನಾನು ಹೇಳಿದ್ದೆಲ್ಲ ಅರ್ಥವಾಯ್ತಾ ತಾಯಿಯ ಉತ್ತರ ಇರಲಿಲ್ಲ ಮಗಳು ಗೋಳು ಮುಂದುವರೆಸಿದ್ಲು ಹದಿನಾಲ್ಕು ವರ್ಷ ಆಗಿತ್ತು ನಿನ್ನ ಸ್ವರ ಕೇಳಿ ನೆನಪಿದೆ ನನಗೆ ಕಾರಲ್ಲಿ ಬಂದ್ವಿ ಅಪ್ಪ ನೀನು ಮತ್ತು ನಾನು ಹೊರಗೆ ರಿಸೆಪ್ಷನ್ನಲ್ಲಿ ನಾನು ನೀನು ಕೂತ್ವಿ ಅಪ್ಪ ಒಳಗೆ ಹೋದರು ಸ್ವಲ್ಪ ಹೊತ್ತಿನ ಮೇಲೆ ಅಪ್ಪ ಮತ್ತು ಇಲ್ಲಿನ ವೈದ್ಯ ಆಚೆಗೆ ಬಂದರು ನೀನು ಒಳಗೆ ಹೋದೆ ಸ್ವಲ್ಪ ಹೊತ್ತಿನ ಮೇಲೆ ಅಪ್ಪ ಅದು ಯಾವುದೋ ಪತ್ರಗಳಿಗೆ ಸಹಿ ಹಾಕಿದರು ನನ್ನ ಕೈ ಹಿಡಿದು ಹೊರಗೆ ಹೊರಟರು ನಾನು ನಿನ್ನ ಹುಡುಕ್ತಿದ್ದೆ ಅಳುತ್ತಿದ್ದೆ ಅಪ್ಪ ಅಂದಿದ್ದು ನಿನಗೆ ಆರೋಗ್ಯದ ಸಮಸ್ಯೆ ಸ್ವತಂತ್ರಕ್ಕೆ ಬದುಕೋ ಮನಸ್ಥಿತಿ ಇಲ್ಲ ಸ್ವಂತಕ್ಕೆ ಅಪಾಯ ಮಾಡ್ಕೋತೀಯ ಸಂಬಂಧಗಳನ್ನು ಗುರುತಿಸಿ ಸಮಾಧಾನವಾಗಿ ಬದುಕೋಕೆ ಮಾನಸಿಕ ಕ್ಷಮತೆ ಇಲ್ಲ ಅಸಿಸ್ಟೆನ್ಸ್ ಬೇಕು ನೀನಿಲ್ಲಿ ಉಳಿದೆ ನಾನು ಬೋರ್ಡಿಂಗಿಗೆ ಹೋದೆ ಪ್ರತಿ ವರ್ಷ ಎಲ್ಲಿಗೆ ಬಂದಿದ್ದೀನಿ ಪ್ರತಿ ಸಾರ್ತಿ ಬಂದಾಗಲೂ ನನ್ನ ಒಂದು ವರ್ಷದ ಬದುಕಿನ ವರದಿನ ಒಪ್ಪಿಸ್ತಿದ್ದೀನಿ ಪ್ರತಿ ಸಾರ್ತಿ ನನಗೆ ಒಂದು ಆಸೆ ನೀನು ಸ್ವಾಭಾವಿಕವಾಗಿರ್ತಿ ಸರಿ ಹೋಗಿರ್ತಿ ಅಂತೀ ನಡಿ ಪ್ಯಾಕ್ ಮಾಡು ನಿನ್ನ ಮನೇಲಿಡ್ತೀನಿ ಉದ್ದಕ್ಕೂ ಕಾಡಿದ್ದು ನಿರಾಸೆನೇ ಸತ್ಯ ಹೇಳೆ ನಾನು ಹೇಳಿದ್ದೆಲ್ಲ ನಿನಗೆ ಅರ್ಥವಾಗ್ತಿತ್ತ ಈಗ ಮಾತಾಡಿದ್ದೆಲ್ಲ ಅರ್ಥವಾಯ್ತಾ ತಾಯಿ ಕೂತೇ ಇದ್ದಳು ಅಭ್ಯಾಸ ತಪ್ಪಿ ಹೋಗಿತ್ತು ಅವಳಿಗೆ ಸಂಬಂಧಗಳನ್ನು ಪ್ರತಿಕ್ರಿಯಿಸೋ ಅಭ್ಯಾಸ ತಪ್ಪೇ ಹೋಗಿತ್ತು ಮರಗಟ್ಟಿದ ಹೃದಯ ಮನಸ್ಸುಗಳನ್ನು ಬೆಚ್ಚಗಾಗಿಸೋ ಪ್ರಯತ್ನದಲ್ಲಿದ್ದಲು ಅತೀವ ನೋವು ಸಂಕಟವನ್ನು ಮುಖದ ಮೇಲೆ ಮೂಡ್ತಿದ್ದ ಗೆರೆಗಳು ಬಿಂಬಿಸ್ತಿದ್ವು ಕತ್ತಲಲ್ಲಿ ಮಗಳಿಗೆ ತಾಯ ಮುಖದ ಭಾವ ಕಾಣಲಿಲ್ಲ ನೆಟ್ಟೆಸರು ಬಿಟ್ಟು ಉಲದದ್ದು ತಾಯಲ್ಲ ತನ್ನ ಮನಸ್ಸಿನ ಭಾವ ಇರಬೇಕು ಅಂತ ಅನಿಸಿ ಅವಳು ಮತ್ತೆ ಹೊರಟಳು ಬಾಗಲು ದಾಡ್ತಾಳೆ ಕೇಳಿ ಮುಗಿಸಬೇಕು ಅನ್ನೋ ಆ ಥರದಲ್ಲಿ ತಾಯಿ ಮತ್ತೆ ಅಂದ್ಲು ನನ್ನ ಪ್ರಶ್ನೆಗೆ ಉತ್ತರ ಬರಲಿಲ್ಲ ಮಗಳು ತಿಂದು ನಿಂತು ತಿರುಗಿದ್ಲು ಸತ್ಯ ಈ ಕಲ್ಲೇ ಮಾತಾಡಿದ್ದು ಮತ್ತೆ ಬಂತು ಮಗಳ ಮಾತು ಹೌ ಕೆನ್ ಯು ವಿ ದಿಸ್ ವಲ್ಗರ್ ಮಗಳು ತಾಯಿ ಮಾತಾಡಿದ ಸಂಶೋ ಸಂತೋಷದಲ್ಲಿದ್ದಲು ಕಿವಿಗೆ ಬೀಳ್ತಿರೋದು ಬೈಗಳ ಅಂತ ಅನ್ನಿಸ್ಲೇ ಇಲ್ಲ ಹಾಗೆ ಬದುಕಬಾರದು ಅದು ವಲ್ಗರ್ರು ಅದರ ಬಗ್ಗೆ ಮಾತಾಡೋದಲ್ಲ ಮಗಳು ಹತ್ರ ಬಂದಳು ತಾಯಾಗಿ ಮತ್ತೆ ಮಾತು ಕಲಿತು ಆಡ್ತಿರೋ ತಾಯಿಯನ್ನು ಸಂತೋಷ ಆಶ್ಚರ್ಯಗಳಲ್ಲಿ ದಿಟ್ಟಿಸ್ತಿದ್ಲು ತಾಯಿ ಮಗಳನ್ನು ಕೇಳೋ ಪ್ರಶ್ನೆನ ಅಂದೆ ಹೌದು ಮಗಳನ್ನು ತಾಯೇ ಈ ಪ್ರಶ್ನೆ ಕೇಳೋಕ್ಕಾಗೋದು ಆಗೋದು ಕಷ್ಟಪಟ್ಟು ತಾಯಿ ಮಾತು ನಿಲ್ಲಿಸಿದ್ಲು ಮಗಳು ಅವಳೆದ್ರ ಕುರ್ಚಿ ಎಳ್ಕೊಂಡು ಕೂತ್ಲು ಮಲಗಿದಾಯಿತು ಇನ್ನು ಮದುವೆ ಆಗದೆ ನಿರ್ವಾಹವಿಲ್ಲ ಅನ್ನೋ ಭಾವದಲ್ಲಿ ಈ ಮದುವೆ ಅನ್ನೋದಾದರೆ ಬೇಡ ಒಂದು ಪ್ರಕೃತಿ ದತ್ತವಾದ ದೈಹಿಕ ಕ್ರಿಯೆಯಿಂದ ಯಾವ ಹೆಣ್ಣು ಕೆಡೋದೂ ಇಲ್ಲ ಅದಾಗಲಿ ಅದಾಗಲಿಲ್ಲ ಅಂದಾಕ್ಷಣ ಸ್ವಚ್ಛವೂ ಅಲ್ಲ ಅನಿವಾರ್ಯದ ಭಾವದಲ್ಲಿ ದಯವಿಟ್ಟು ಮದುವೆ ಬೇಡ ನಾನು ಮಾಡಿದ ತಪ್ಪನ್ನೇ ನೀನು ಮತ್ತೆ ಮಾಡಬೇಡ ಅಮ್ಮ ಕೆಳಗೆ ನೆಲದಲ್ಲಿ ಮಂಡಿ ಮೇಲೆ ಕೂತಿದ್ಲು ಅವಳಿಗೆ ಸುಸ್ತಾಗಿತ್ತು ಹದಿನೈದು ವರ್ಷದ ನಂತರ ಮೊದಲ ಬಾರಿ ಭಾವಗಳನ್ನು ಮೈಮೇಲೆ ಆವಾಹಿಸಿಕೊಂಡು ಒಂದು ನಾಲ್ಕು ಮಾತಾಡಿದ್ಲು ಮಗಳು ಕುರ್ಚಿ ಮೇಲಿದ್ಲು ಅಮ್ಮ ತಲೆನ ಅವಳ ಮಡಿಲ್ ತಲೆನ ಮಗಳ ಮಡಿಲಲ್ಲಿಟ್ಟು ಪಿಸುಗುಟ್ಟಿದ್ಲು ಮಗಳು ಅವಳ ತಲೆ ಕೂದಲಲ್ಲಿ ಕೈ ಆಡಿಸ್ತಿದ್ಲು ಕೋಣೆಯಲ್ಲಿ ಕತ್ತಲಿತ್ತು ಎರಡು ಬೆಚ್ಚಗಿನ ಜೀವಗಳು ಒಂದಾಗಿದ್ದವು ತಾಯಿ ಮಗಳಾಗಿದ್ಲು ಮಗಳು ತಾಯಾಗಿದ್ಲು ಹಳೇ ಹೃದಯ ಹೊಸದಕ್ಕೆ ಭಾವದ ಮಟ್ಟುಗಳನ್ನು ಪಟ್ಟುಗಳನ್ನು ಹೇಳಿಕೊಡ್ತಿತ್ತು ಹೃದಯದಿಂದ ಹೃದಯಕ್ಕೆ ಕಥೆ ಹರಿದಿತ್ತು ನನ್ನ ಬದುಕನ್ನು ಹತ್ತಾರು ಜನರ ಸುಖಕ್ಕೆ ಸವಸಿದ್ದೀನಿ ನೀನು ನನ್ನ ಮಗು ಅದು ಸತ್ಯ ಆದರೆ ಸೃಷ್ಟಿಕರ್ತ ಯಾರೆಂದು ಕೇಳಬೇಡ ಒಂದು ಹೆಸರು ಅಂತ ಹೇಳಲಾರೆ ತಾಯಿ ಮಗನಿಗೆ ಶಾಲೆಗೆ ಸೇರಬೇಕೆ ಅಪ್ಪನ ಹೆಸರು ಕೇಳ್ತಾರೆ ನಿನಗಿಷ್ಟವಾದ ದೇವರ ಹೆಸರನ್ನು ಹೇಳು ಹೋಗು ಕರ್ಕೊಂಡು ಬಾ ಅಂದರೆ ಸತ್ತ ಅಂತಂದು ಅರಕಲುಗೂಡು ಹಾಸನದ ಒಂದು ಸಣ್ಣ ಊರು ಅಲ್ಲೊಂದು ಸರ್ಕಾರಿ ಶಾಲೆ ಅದರ ಮುಖ್ಯೋಪಾಧ್ಯಾಯರು ಬೆಳಗಿನ ಕಾರ್ಯಕ್ರಮ ಮುಗಿಸಿ ಶಾಲೆಗೆ ಬಂದು ಕೂತಿದ್ರು ಭಾನುವಾರ ರಜದ ದಿನ ಇಲ್ಲಿ ಕೆಲಸವಿರಲಿಲ್ಲ ಸರಿ ಆದರೆ ಮನೆಯಲ್ಲೂ ಕೆಲಸ ಇರಲಿಲ್ಲ ಹಾಗಾಗಿ ಬಂದು ಕೂತಿದ್ದರು ಆರು ವರ್ಷದ ಹುಡುಗ ಬಾಗಿಲಿಗೆ ಬಂದು ನಿಂತ ತಲೆ ಕೆದರಿತ್ತು ಚಡ್ಡಿ ಅಲ್ಲಲ್ಲಿ ಹರಿದಿತ್ತು ಶರ್ಟಿನ ಬಣ್ಣ ಮಾಸಿತ್ತು ದೊಗಳೆ ಇವನಂತಹ ಇನ್ನಿಬ್ಬರು ಹುಡುಗರಿಗೆ ಸಾಕಾಗೋ ಅಷ್ಟಿತ್ತು ಎಣ್ಣೆ ಕಾಣದೇ ಕೂದಲು ಕೆಂಚಾಗಿತ್ತು ಕೆಂಪು ಕಣ್ಣು ಹಳದಿ ಹಲ್ಲು ಕಪ್ಪು ಮುಖಕ್ಕೆ ಅಲಂಕಾರವಾಗಿದ್ವು ಮೂಗ ಹೊಳ್ಳೆಯಲ್ಲಿ ಸಿಂಬಳ ಕಟ್ಟಿ ಹಸಿರಾಗಿತ್ತು ಮೊಣಕೈಗಳಲ್ಲಿ ಅದೇನೋ ಬೆಳ್ಳಿಗೆ ಕುರಾನ ಪಾಪ ಅನ್ನಿಸ್ತು ಮೇಷ್ಟರಿಗೆ ಯಾರೋ ನೀನು ಏನು ಬೇಕು ಅಮ್ಮ ಹೇಳಿ ಕಳಿಸಿದ್ದಷ್ಟನ್ನು ಮಗ ಉಳಿದ ನಕ್ರು ಮೇಷ್ಟರು ಸಂತೆ ಮಾಡದ ಲಕ್ಷ್ಮಿ ಮಗನೇನೋ ಹುಡುಗ ತಲೆಯಲ್ಲಾಡಿಸ್ದ ಏನು ಬಂದೆ ಓದಬೇಕು ಸರಸ್ವತಿ ಪುತ್ರ ಮೊದಲು ಸ್ವಚ್ಛವಾಗಬೇಕು ನಡಿ ಸತ್ಯನೇ ಲಕ್ಷ್ಮಿ ಮನೆ ಮನದಲ್ಲಿ ಕಸ ಸೇರಿಸ್ತಾಳೆ ಸರಸ್ವತಿ ಸ್ವಚ್ಛ ಕೆಲಸವಿಲ್ಲದ ಮೇಷ್ಟ್ರು ಕೆಲಸವಾಯಿತು ಅಂತ ಮನೆ ಕಡೆ ಹೊರಟರು ಹಿಂದೆ ಹುಡುಗ ಮೆರವಣಿಗೆ ಮನೆ ಸೇರ್ತು ಅಲ್ಲೊಂದು ಹುಡುಗಿ ಹತ್ತು ವಯಸ್ಸು ಮೆಳ್ಳಗಣ್ಣು ಮೇಷ್ಟ್ರ ಮಗಳು ಅವಳ ತಾಯಿ ಸತ್ತಾಗಿತ್ತು ಅಡುಗೆಯಲ್ಲಿ ತೊಡಗಿದ್ದವಳು ಮನೆಗೆ ಯಾರೋ ಬಂದದ್ದು ಗಮನಿಸಿ ಕೋಣೆಯಿಂದ ಆಚೆಗೆ ಇಣಕಿದ್ಲು ಕೊಳಕನ್ನು ನೋಡಿ ಇಶಿ ಅನ್ನಿಸ್ತು ಮುಗ ಸೊಟ್ಟಿಗೆ ಮಾಡಿದ್ಲು ಮೆಳ್ಳಗಣ್ಣು ನೋಡಿ ಹುಡುಗನಿಗೆ ನಗು ಬಂತು ಕಿಸಕ್ಕಂದ ಅಪ್ಪ ಮಗಳು ಹುಡುಗನೊಟ್ಟಿಗೆ ಹಿತ್ತಲು ಸೇರಿದ್ರು ಬಾವಿ ನೀರು ಸೇದಿ ಹಂಡೆ ತುಂಬಿದ್ದಾಯಿತು ಚೋಗೆ ಉರಿಸಿ ನೀರು ಕಾಸಿದ್ದಾಯ್ತು ಮನೆ ಜಗಲಿಲಿ ಕೂರಿಸಿ ಕೂದಲು ಒಪ್ಪ ಮಾಡಿದ್ದಾಯಿತು ತಲೆ ಮೈಗೆ ಎಣ್ಣೆ ನೀಡಿ ತೀಡಿ ಸ್ನಾನವೂ ಮಾಡಿಸಿದ್ದಾಯ್ತು ಹೊದ್ದು ಮಲಗದವನು ಎದ್ದು ಕೂತಾಗ ಫಳ ಫಳ ಹೊಳೀತಿದ್ದ ರಾಜಕುಮಾರ ಆಮೇಲೆ ಮಗಳು ಕೇಳಿದ್ಲು ಆಮೇಲೆ ಏನು ಸಂಜೆಗೆ ಅವರಮ್ಮ ಹುಡುಕೊಂಡು ಬಂದಳು ಇವನು ಅಡುಗೆ ಮನೆ ಮೂಲೆಯಲ್ಲಿ ನನ್ನ ಅಪ್ಪಿಕೊಂಡು ಕೂತ ಅಳ್ತಿದ್ದ ಹೋಗಲ್ಲ ಅಂತ ರಚ್ಚೆ ಹಿಡ್ದ ಅಪ್ಪ ಆಚೆ ಅವನ ಅಮ್ಮನಿಗೆ ಹೇಳ್ತಿದ್ದರು ಅವನಿಗೆ ಓದೋ ಇಚ್ಛೆ ಇದೆ ದೊಡ್ಡ ಮನುಷ್ಯ ಆಗ್ತಾನೆ ಇಲ್ಲೇ ಇರಲಿ ಬಿಡು ಅವನಮ್ಮ ಪಾಪ ಅತ್ಲು ಮಗನ ಬದುಕು ಹಸನಾಗಲಿ ಅಂದ್ಲು ಹೋದಲು ಅದೇ ಕೊನೆ ಅವಳ ಮತ್ತೆ ಊರಲ್ಲಿ ಕಾಣಿಸ್ಲೇ ಇಲ್ಲ ಅಪ್ಪ ಒಳಗೆ ಬಂದವರು ಇವನಿಗೆ ಅಂದರು ಬಾರೋ ರಾಜಕುಮಾರ ಮೇಷ್ಟ್ರ ನೀನು ನೀನು ಸಾಮ್ರಾಟ್ ಚಂದ್ರಗುಪ್ತ ಬಾ ಚಕ್ರಾಧಿಪತ್ಯ ಕಟ್ಟೋಣ ಇವನು ನನ್ನ ಅಪ್ಪಿದವನು ಕೊಡವೆ ಆಚೆಗೆ ಓಡ್ದ ಜಗಲಿ ಮೇಲೆ ನಿಂತು ರಸ್ತೆ ಕೊನೆಯವರೆಗೂ ದಿಟ್ಟಿಸ್ದ ಅವನಮ್ಮ ಕಾಣಿಸ್ಲಿಲ್ಲ ಪಡಸಾಲೆಯ ಮೂಲೆಯಲ್ಲಿ ಪೆಚ್ಚಾಗಿ ಕೂತ ನಾನು ಪಕ್ಕ ಹೋಗಿ ಕೂತೆ ಮೈಗೆ ಮೈ ತಾಗಿಸಿ ಕೂತೆ ಅವನಿಗೆ ದುಃಖ ಆಗಿತ್ತು ತೊಡೆ ಮೇಲೆ ತಲೆಯಿಟ್ಟು ನನ್ನನ್ನು ಅಪ್ಪಿದ ಅತ್ತ ಅವನ ಕಣ್ಣೀರು ನನ್ನ ತೊಡೆ ಮುಟ್ಟಿ ತಣ್ಣಗಾಗ್ತಿತ್ತು ನೆನಪಲ್ಲಿ ಮಸಕಾದ ನನ್ನಮ್ಮ ಉಳಿತಿದ್ದ ಜೋಗುಳ ಮನಸ್ಸನ್ನು ಆವರಿಸ್ತು ಗುನುಗುನಿಸ್ದೆ ಯಾ ಕಳುವೆ ಎಲೆ ರಂಗ ಬೇಕಾದ್ದು ನಿನಗೀಗ ನಾಲ್ಕೆಮ್ಮೆ ಕರೆದ ನೊರೆ ಹಾಲು ನಾಲ್ಕೆಮ್ಮೆ ಕರೆದ ನೊರೆ ಹಾಲು ಸಕ್ಕರೆ ಕೊಡುವೆನೋ ನೀನು ಕೇಳಿದಾಗ ಕೊಡುವೇನೋ ಮಗಳಿಗೂ ನೆನಪಾಯಿತು ಅವಳು ಗುನುಗುನಿಸಿದ್ಲು ತಾಯಿ ಮಗಳು ಸ್ವರ್ಗದಲ್ಲಿ ವಿಹರಿಸ್ತಿದ್ರು ಎಷ್ಟೋ ಹೊತ್ತಿನ ಮೇಲೆ ಮಗಳು ಕೇಳಿದ್ಲು ದೀಪ ಹಚ್ಚಲ ಬೇಡ ಕತ್ತಲಿರಲಿ ಬತ್ತಲು ಸುಲಭ ಸತ್ಯಕ್ಕೆ ಮೈಮೇಲೆ ದೇವರು ಬರಬೇಕು ಇಲ್ಲ ದೆವ್ವ ಮೆಟ್ಟಬೇಕು ಕತ್ತಲ್ಲಿರಲಿ ಅವುಗಳ ವಿಹಾರಕ್ಕೆ ಸೂಕ್ತ ಬೆಳಕಿಗೆ ಹೆದರಿ ಓಡತ್ವೆ ಪ್ರೀತಿಸಿ ಮದುವೆ ಆದದಂತೆ ನೀನು ಹೌದಾ ಪ್ರೀತಿಸಿದ್ದ ಅದು ಹೌದು ಮದುವೆಗೆ ಅಂತ ಪ್ರೀತಿಸಿದ್ನ ಅದು ಗೊತ್ತಿಲ್ಲ ನಿನಗಿಂತ ಅವನು ನಾಲ್ಕು ವರ್ಷ ಚಿಕ್ಕವನು ತಮ್ಮನ ತರಹ ಕಣೆ ನನ್ನ ಮನೆಗೆ ಬಂದಾಗ ಅವನು ಪುಟ್ಟ ಪೀಚು ಹುಡುಗ ಅಪ್ಪನಿಗೆ ಗಂಡು ಮಕ್ಕಳ ವ್ಯಾಮೋಹ ಇತ್ತು ಇವನ್ನ ಮನೆ ಸೇರಿಸಿದ್ರು ನನಗೆ ಜೊತೆಗೆ ಆಡೋಕೆ ಯಾರೂ ಇರಲಿಲ್ಲ ಇವನಾದ ಶುರುವಾದಾಗ ಅಷ್ಟೇ ಮತ್ತು ಮದುವೆ ಯಾಕಾಯಿತು ಮದುವಂತ ಭಾಳ ಬುದ್ಧಿವಂತ ಏಳನೇ ತರಗತಿ ಪೂರ್ತ ಜಿಲ್ಲೆಗೆ ಮೊದಲು ಅಂತಾಯಿತು ಸೀದಾ ಆರ್ತಿಯಲ್ಲೇ ತಾಯಿ ಅರ್ಥವಾಗದೆ ಮಗಳನ್ನು ನೋಡಿದ್ಲು ಏಳನೇ ತರಗತಿ ಅಂದರೆ ಹನ್ನೆರಡು ವರ್ಷ ಸೀದಾ ಅಲ್ಲಿಗೆ ಹೋದರೆ ಹೇಗೆ ಮಧ್ಯದ್ದು ಅಲ್ಲಿವರೆಗಿಂದ ಹೇಳು ತಾಯಿಗೆ ನಗು ಬಂತು ಅಲ್ಲಿವರೆಗೂ ಏನು ಬರೀ ಕಫ ಕೆಮ್ಮು ಶೀತ ವಾತ ಹುಚ್ಚೆ ಹೇಳು ಆರೋಗ್ಯ ಸುಮಾರು ದಿನ ಬೆಳಗಾದರ ರೋಗ ಮೊದಲ ನಾಲ್ಕು ವರ್ಷ ಅವನು ಶಾಲೆಗಿಂತ ಆಸ್ಪತ್ರೆಗೆ ಹೋದದ್ದೇ ಹೆಚ್ಚು ಅಸಹ್ಯ ಅಸಹ್ಯ ಬರುವಷ್ಟು ಕೊಳಕನಾಗಿದ್ದ ರಾತ್ರಿ ನಿದ್ದೆಯಲ್ಲಿ ಹುಚ್ಚೆ ಹೋಗಿ ಕೋತಿದ್ದ ಗೋಣಿ ಮೇಲೆ ಹಿತ್ತಲ ಬಾಗಿಲ ಹತ್ತಿರ ಮಲಗಿಸ್ತಿದ್ವಿ ಜೀರ್ಣ ಕಮ್ಮಿ ಹಸುವೆ ಹೆಚ್ಚು ಸಂತೆಯಲ್ಲಿ ಹುಟ್ಟಿ ಬೆಳೆದವನು ಸಿಕ್ಕದ್ದನ್ನು ಸಿಕ್ಕಾಗ ಸಿಕ್ಕಷ್ಟು ತಿನ್ನೋನು ಅವಸರ ಅಂತ ಅನ್ಸಿದ್ರೆ ಅವಸರವಾದಲ್ಲೇ ದೇಹ ಬದುಕೋದು ಅಭ್ಯಾಸದ ಮೇಲಲ್ವ ಮನಸ್ಸಲ್ಲಿ ಪ್ರಜ್ಞೆ ಮೂಡಿದರೆ ದೇಹಕ್ಕೊಂದು ಅಂಕೆ ನೋಡು ಅದು ಮೂಡೋವರೆಗೂ ಎಲ್ಲಂದ್ರೆ ಅಲ್ಲೇ ಬಾಚಿ ಬಳದದ್ದು ಸಾಕಾಗಿ ಎಷ್ಟೋ ಸರ್ತಿ ಬಡ್ದಿದ್ದೀನಿ ದರಿದ್ರದ ಮನುಷ್ಯ ನನ್ನ ಬಾಲ್ಯ ತಿಂದ ತಾಯಿ ಮೌನಕ್ಕೆ ಜಾರಿದ್ಲು ಮಗಳು ಕ್ಷಣ ಬಿಟ್ಟು ಮೀಟಿದ್ಲು ಬುದ್ಧುವಂತ ಭಾಳ ಬುದ್ಧಿವಂತ ಏಳನೇ ತರಗತಿಯಲ್ಲಿ ಪೂರ್ತ ಜಿಲ್ಲೆಗೆ ಮೊದಲು ಅಂತ ಆಯಿತು ನಾವಿದ್ದಲ್ಲಿ ಹೈಸ್ಕೂಲ್ ಇರಲಿಲ್ಲ ಹತ್ತಿರದ ಊರು ಅಂದರೆ ಹೊಳೆ ನರಸೀಪುರ ಅಲ್ಲಿಗೆ ಸೇರಿಸಿದ್ರು ಅಪ್ಪ ಸೈಕಲ್ ತೆಕ್ಕೊಟ್ರು ಅಲ್ಲೊಂದು ಹಾಸ್ಟೆಲ್ಗೆ ಸೇರಿಸಿದ್ರು ವಾರದ ಕೊನೆ ರಜೆಗೆ ಬರ್ತಿದ್ದ ಮತ್ತು ನಿಂದು ನಂದೇನು ಓದು ನಡೀತಿತ್ತು ಕುಂತಾ ಅಮ್ಮ ಇರಲಿಲ್ಲ ಮನೇಲಿ ಅಪ್ಪನಿಗೆ ಕೆಲಸಕ್ಕೆ ಹೆಂಗಸಬೇಕಿತ್ತು ಮನೆಯಲ್ಲಿ ನಾನೇ ಪಾಠ ಹೇಳ್ಕೊಡ್ತೀನಿ ಎಕ್ಸ್ಟರ್ನಲ್ ಕಟ್ಟು ಅಂದರು ಎಸ್ ಎಲ್ ಸಿ ಅಂತ ಒಂದು ಆಯ್ತು ನೋಡು ಅಷ್ಟೋ ಇಷ್ಟೋ ಹಾಡು ಹಸೆ ಹೊತ್ತು ಹೋಗೋದಕ್ಕೆ ಟೈಪಿಂಗ್ ಸಾಲದಕ್ಕೆ ಹೊಲಿಗೆ ಟೈಲರಿಂಗ್ ಕಲಿತೆ ಇವನ ಬಂದಾಗ ಸುತ್ತಿದ್ವಿ ಗುಡ್ಡ ಕಾಡು ಹೊಳೆ ದೇವಸ್ಥಾನ ಎಲ್ಲ ಕಡೆ ಸುತ್ತಿದ್ವಿ ಕನಸುಗಾರ ಅವನ ಕನಸುಗಳನ್ನು ಬಿಚ್ಚಿಟ್ರೆ ನಾನು ಮೆಲುಕು ಹಾಕ್ತಿದ್ದೆ ಅವನಿಗೆ ಸಣ್ಣದಾಗಿ ಗಡ್ಡ ಮೀಸೆ ಮೊಳೆಯೋ ಹೊತ್ತಿಗೆ ನಾನು ಮೈ ತುಂಬಿಕೊಂಡಿದ್ದೆ ಅಪ್ಪ ಅನ್ನೋರು ಹೊತ್ತು ಗೊತ್ತಿಲ್ಲದೆ ಕಾಡು ಮೇಡು ಅಲಿಬೇಡಿ ವಯಸ್ಸು ಇಬ್ಬರಿಗೂ ನಾನು ಅಂತಿದ್ದೆ ನನಗಿಂತ ನಾಲ್ಕು ವರ್ಷ ಚಿಕ್ಕವನು ತೊಳೆದಿದ್ದೀನಿ ಚಡ್ಡಿ ಹಾಕಿದ್ದೀನಿ ಅದಕ್ಕೆ ಅವರನ್ನೋರು ಗಂಡು ಬುದ್ಧಿ ತಳಿ ಅದು ಯಾವುದೋ ಲಂಪಟನದ್ದು ನಾನು ಅಂತಿದ್ದೆ ಸಾಕಿದ್ದು ನಾವಲ್ವ ಅದಕ್ಕೆ ಅವರು ಮುಗ್ಧತೆ ಹೀಗೆ ಇರಲಿ ಆದರೆ ಬದುಕು ಮೌಢ್ಯದಲ್ಲಿ ಸವಿಬಾರದು ಆಂತರ್ಯದಲ್ಲಿ ಸ್ವಚ್ಛವಿದ್ದರೆ ಸಾಲದೆ ಬಾಹ್ಯಕ್ಕೂ ಅದೇ ಬೇಕು ಇವತ್ತು ಹಾಗೇ ಇದ್ದಿ ಬಾಲ್ಯದ ಹುರುಣವೇ ಬಲ್ತ ಮೇಲೂ ಅಲ್ವ ಹೂ ಆದರೆ ಪರಿಮಳ ಹೊಲಸಾದರೆ ವಾಸನೆ ಅದೊಂದು ವರ್ಷ ಬಹಳ ಘಟಿಸಿದ್ವು ನೋಡು ಪಿ ಯು ಸಿಲಿ ಒಳ್ಳೆ ಮಾರ್ಕ್ಸ್ ತೊಗೊಂಡ ಅಪ್ಪನ ಸರ್ಕಾರಿ ಶಾಲೆ ಹುಡುಗರಿಲ್ಲ ಅಂತ ಮುಚ್ಚಿದ್ರು ಬೇರೆ ಊರಿಗೆ ಟ್ರಾನ್ಸ್ಫರ್ ಆಯಿತು ಅಲ್ಲಿಗೆ ಹೋಗೋಕೆ ಆಗಲ್ಲ ಅಂತ ಕೆಲಸ ಬಿಟ್ಟರು ನಾನು ಎಂಟನೇ ಅಟೆಂಪ್ಟ್ನಲ್ಲಿ ಎಸ್ ಎಲ್ ಸಿ ಪಾಸ್ ಮಾಡಿದ್ದೆ ರಿಟೈರ್ಮೆಂಟ್ ಬೆನಿಫಿಟ್ ಅಂತ ಸಣ್ಣ ಗಂಟು ಬಂದಿತ್ತು ಅದರಲ್ಲಿ ಇವನನ್ನು ಮೈಸೂರಲ್ಲಿ ಎಮ್ ಬಿ ಬಿ ಎಸ್ಗೆ ಸೇರಿಸಿದರು ಮನೇಲಿ ಅಪ್ಪ ನಾನು ಇಬ್ಬರೇ ಏಕತಾನತೆ ಅಪ್ಪ ಪೂರ್ತ ದಿನ ಜಗಲಿ ಅಥವಾ ಊರ ಮಧ್ಯದ ಅರಳೆ ಕಟ್ಟೆಯಲ್ಲಿ ಕಳೆಯೋರು ಅವರಿಗೆ ಊರಿಂದೇ ಪಂಚಾಯಿತಿ ತಿಂಗಳಿಗೊಂದು ಸಾರ್ತಿ ಪೆನ್ಷನ್ ಬರೋದು ಅದು ನನ್ನ ಕೈ ಸೇರೋದು ಅದರಲ್ಲಿ ನಮ್ಮ ಸಂಸಾರ ಸಾಕಾಗ್ತಿತ್ತ ಇಲ್ಲವೇ ಸಾಕಾಗ್ತಿರಲಿಲ್ಲ ಹಿತ್ತಲ ಚಪ್ಪರದವರೇ ರಸ್ತೆ ಅಂಚಿನ ಸೊಪ್ಪು ಸೀಮೆ ಬದನೆ ಕುಂಬಳ ಕುಂಬಳ ಅಕ್ಕಿ ತರ್ತಿದ್ವಿ ಹಾಲು ಮೊಸರು ಊರ ಜನ ಕೊಟ್ಟರುಂಟು ಇಲ್ಲದಿದ್ದರೂ ಇಲ್ಲ ಆಗಿನ್ನೂ ಡೈರಿ ಹೊಡೆತ ಅಷ್ಟು ಇರಲಿಲ್ಲ ಮಿಕ್ಕ ಹಾಲು ಮೊಸರು ಮಜ್ಜಿಗೆ ಹಂಚ್ತಿದ್ರು ಬೇಯಿಸೋದು ತಿನ್ನೋದು ಮಲಗೋದು ಇದರಲ್ಲೇ ಕಳೆದು ಹೋಗೋದು ವರ್ಷಕ್ಕೆ ಎರಡು ಸಾರ್ತಿ ಇವನು ಬರೋನು ಹೋಗೋನು ಅಮ್ಮನ ಒಡವೆ ಪಿತ್ತಾರ್ಜಿತ ಆಸ್ತಿ ಅಪ್ಪನ ಗಂಟು ಸ್ವಲ್ಪ ಸ್ವಲ್ಪನೇ ಕರಗತಿತ್ತು ನೋಡು ಹ್ಞೂ ಅಪ್ಪನಿಗಿದ್ದದ್ದು ಒಂದೇ ಚಿಂತೆ ನನ್ನ ಮದುವೆದು ಅಲ್ಲಿ ಇಲ್ಲಿ ಅಂತ ಗಂಡು ಹುಡುಕಿದರು ನಾಲ್ಕಾರು ಬಂದು ನೋಡಿಯೂ ಹೋದವು ಒಪ್ಪಲಿಲ್ಲ ಹುಟ್ಟಿಗೆ ಅಂಟಿಕೊಂಡಿದ್ದ ಊನ ಮೆಳ್ಳಗಣ್ಣು ಇತ್ತಲ್ವ ಈ ಹುಡುಗಿ ಎಲ್ಲೋ ನೋಡಿದ್ರೆ ಮತ್ತೆಲ್ಲೋ ನೋಡಿದ ಹಾಗಾಗತ್ತೆ ಬೇಡ ಅನ್ನೋರು ಸರಿ ಸಾಕನ್ನಿಸ್ತಾ ಇಲ್ಲ ಮುಂದುವರ್ಸು ಒಂಬತ್ತಕ್ಕೆ ನಾನು ಇಲ್ಲಿಂದ ದಬ್ತಾರೆ ಹೇಳು ಹೇಳು ಮತ್ತೆ ಅವಕಾಶವಾಗಲ್ಲ ಹೇಳಿ ಮುಗಿಸು ಅದೊಂದು ರಾತ್ರಿ ಕಣೆ ಕೆಟ್ಟ ಸೆಖೆ ಭಾಳ ಹೊತ್ತು ನಿದ್ದೆ ಹತ್ತಿರಲಿಲ್ಲ ಊರಲ್ಲಿ ಬಯಲಾಟ ಅಪ್ಪ ಅದನ್ನು ನೋಡೋಕ್ಕೆ ಹೋಗಿದ್ದರು ಅಂದದೇನೋ ವಾಲಿ ವಧೆಯೋ ಇನ್ನೇನೋ ದೂರದಿಂದ ಸದ್ದು ಸಣ್ಣಗೆ ಕೇಳ್ತಿತ್ತು ಹಳ್ಳಿಯ ಹಳೆ ಮನೆ ಚಿಲಕ ಹಾಕ್ತಿದ್ದದ್ದೇ ಕಮ್ಮಿ ಬಾಗಿಲು ಮುಂದೆ ಮಾಡಿ ಅದಕ್ಕೊಂದು ಕಲ್ಲು ಇಟ್ಟರೆ ಮುಗೀತು ಮನೆಯಲ್ಲಿ ನಾನು ಮಲಗಿರ್ತಿದ್ದೆ ಅಪ್ಪ ಅದು ಯಾವುದೋ ಹೊತ್ತಲ್ಲಿ ಬಾಗಲು ಸ್ವಲ್ಪವೇ ದಬ್ಬಿ ಒಳಗೆ ಬರೋರು ಮಧ್ಯರಾತ್ರಿ ಕಳೆದಾಗ ನಿದ್ದೆ ಹತ್ತಿತ್ತು ಸೆಕೆಗಾಲ ಒಂದು ಹೊತ್ತಲ್ಲಿ ತಣ್ಣಗೆ ಗಾಳಿ ಮೈ ಬಿಚ್ಚಿ ನಿದ್ದೇಲಿದ್ದೆ ಹೊತ್ತು ಕಳೆದು ನಿದ್ದೆ ಹತ್ತಿದೆ ಕನಸು ಖಾತ್ರಿ ನೋಡು ರಾಜ್ಕುಮಾರ ಬಂದ ಕಾದು ನಿಂತಿದ್ಲು ರಾಜಕುಮಾರಿ ಬಿಗಿದಪ್ಪಿದ್ದ ಕಂಬಳಿ ಹುಳು ಚಿಟ್ಟೆ ಆಗಿತ್ತು ಹೊರಗಿನ ಕವಚ ಇಷ್ಟು ದಿನ ಕಾದ ಕವಚವನ್ನು ಪರಪರ ಹರಿದು ಚಿಟ್ಟೆ ಹೊರಬಂದಿತ್ತು ವಯಸ್ಸು ಬಣ್ಣ ಬಣ್ಣವಾಗಿ ಬದುಕಿಗೆ ಬಿಚ್ಚಿಕೊಂಡಿತು ಸುಖ ಇತ್ತು ಸ್ವಾತಂತ್ರ್ಯದ ಸುಖ ಇತ್ತು ಸುಖದ ಉತ್ತುಂಗದ ಲಗ್ಗೆಯಾಗಿ ಇನ್ನೇನು ಜರ್ರಂತ ಜಾರ್ತಿದ್ದೀನಿ ಅಂತ ಅನ್ನಿಸಿದಾಗ ಬೆವರು ಮೈ ಬೆವತಿತ್ತು ಸುಖದ ಕನಸಲ್ಲಿ ವಾಸ್ತವದ ಬೆವರಿತ್ತು ಮಂಪರು ಹರಿಯಿತು ಪಕ್ಕದ ವಾಸನೆ ಪರಿಚಯದ ಗಂಡು ಸಿಂಧು ಅಂತ ಅನ್ನಿಸ್ದಾಗ ದಡಕ್ಕಂತ ಮೈ ಕೊಡವಿ ಎದ್ದೆ ಇವನಿದ್ದ ಮೈ ಬತ್ತಲಾಗಿತ್ತು ಕಾಮನ ಹುಣ್ಣಿಮೆ ನೋಡ ಆವತ್ತು ಬದುಕು ಬಯಲಾಗಿ ಹೋಗಿತ್ತು ಆಮೇಲೆ ಅವನು ಹೇಳಿದ ಕತೆ ಅದೆಷ್ಟೋ ಹೊತ್ತಿನಲ್ಲೇ ಬಂದಂತೆ ಬಂದನಂತೆ ಬಾಗಿಲು ದಬ್ಬಿ ಬಂದ ಅವನಿಗೂ ಹೀಗೆ ಬಂದು ಮಲಗೆ ಅಭ್ಯಾಸ ಅಂಗಳದಲ್ಲಿ ಅಪ್ಪ ಕಾಣಲಿಲ್ಲವಂತೆ ಬೆಳದಿಂಗಳ ಬೆಳಕು ಕಿಟಕಿ ಮೂಲಕ ಮನೆ ಬೆಳಕಿತ್ತಂತೆ ಕೋಣೆಯೊಳಗೆ ಇಣಕಿದ್ದಾನೆ ನಾನು ಮಲಗಿದ್ದೆ ಮೈ ಆಕಾರವಾಗಿತ್ತು ಸೆಕೆಗೆ ಬಟ್ಟೆ ಅಲ್ಲಲ್ಲಿ ಜಾರಿತ್ತು ಅಪ್ಸರೆ ಕಂಡಿದ್ಲು ಬಂದು ಹತ್ತಿರ ಕೂತವನು ಎಬ್ಬು ಅಂತ ಮೈ ಮುಟ್ಟಿದನಂತೆ ನನ್ನ ಕನಸಲ್ಲಿ ಆಗಷ್ಟೇ ರಾಜಕುಮಾರ ಬಂದಿದ್ದ ನನಗೋ ಇವನ ಸ್ಪರ್ಶ ಪರಿಚಯದ ಸ್ಪರ್ಶ ವಾಸನೆ ಪರಿಚಯದ ವಾಸನೆ ಅಪರಿಚಿತ ಅಲ್ಲ ಅರೆ ನಿದ್ದೆಯಲ್ಲಿ ಅಪ್ಪಿಕೊಂಡೆ ಅವನಿಗೆ ವಯಸ್ಸು ಕೈ ಕೊಟ್ಟಿತ್ತು ನನಗೆ ಕನಸು ಹ್ಞೂ ಬೆಳಕು ಹರಿದಿತ್ತು ಅಪ್ಪ ಅಂಗಳದಲ್ಲಿ ಇವನ ಎದುರಿಗೆ ಗೋಡೆಗೊರೆಗೆ ನಾನು ಮೂಲೆಯಲ್ಲಿ ಮುದುರಿದ್ದೆ ಮೂರೂ ಜನಕ್ಕೆ ಅನಿವಾರ್ಯದ ಸನ್ನಿವೇಶ ಅವನಿಗೆ ಓದಿನ ಕೊನೆಯ ವರ್ಷ ಹಣದ ತುರ್ತಿಗೆ ನಮ್ಮ ಅವಶ್ಯಕತೆ ಇತ್ತು ಅಪ್ಪನಿಗೆ ವಯಸ್ಸಾಗಿತ್ತು ಸ್ಥಿತಿವಂತನೇನಲ್ಲ ನನಗೆ ಗಂಡು ಸಿಕ್ಕಲ್ಲ ಕೆಟ್ಟದ್ದು ಹೊತ್ತುಕೊಂಡು ಹೋಗಲಿ ಅಂತ ಸುಮ್ಮನಾದರೂ ಊರ ದೇವಸ್ಥಾನದಲ್ಲಿ ಮದುವೆ ಆಗೋಯ್ತು ಹ್ಞೂ ನೀನು ಹುಟ್ಟಿದೆ ವಿವರ ಬೇಕು ನನಗೆ ಆತ್ಮಚರಿತ್ರೆ ಏನೇನೆ ಇದು ಹೊಲಸು ನಿರ್ಧರಿಸಬೇಕಾದ್ದು ನಾನು ಹೇಳು ದೇವಸ್ಥಾನದ ಅಂಗಳ ದೇವರ ಸಮಕ್ಷಮ ಅಕ್ಷತೆಗೆ ಅಪ್ಪ ಮಧ್ಯೆ ಹೋಮದ ಕುಂಡ ಬೆಂಕಿ ಊರಿಗಿದ್ದದ್ದು ಒಬ್ಬನೇ ಜೋಯಿಸ ಅವನದ್ದೇ ಮಣಮಣ ಮಂತ್ರ ಗಂಡಿಗೆ ಪ್ರವರ ಇಲ್ಲ ಹೆಣ್ಣಿಗೆ ಅನಿವಾರ್ಯ ಸಪ್ತಪದಿಯಾಯಿತು ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚರಾಮಿ ಊರ ಜನ ಸೇರಿದ್ರು ಅವ್ರಿಗೊಂದು ಮನರಂಜನೆ ಅಪ್ಪ ಮಗಳು ಸೇರಿಕೊಂಡು ಹುಡುಗನ್ನ ಕೆಡ್ಡಾಗಿ ಕೆಡವುಕೊಂಡ್ರು ಅಪ್ಪ ನನ್ನ ಮಲಗಿಸಿ ಮನೆ ಬಾಗಿಲು ತೆಗೆದಿಟ್ಟು ಮರೆಯಲ್ಲಿ ನಿಂತು ಮಿಕ ಬೀಳಕ್ಕೆ ಕಾದ ಹಾಗೆ ನಾನು ಸೆರಗ ಜಾರಿಸಿ ಮೈ ತೋರಿಸಿ ಮೆಳ್ಳಗಣ್ಣು ಮುಚ್ಚಿ ಕತ್ತಲಲ್ಲಿ ಇವನನ್ನು ಕೆಡವುಕೊಂಡ ಹಾಗೆ ಪ್ರಪಂಚಕ್ಕೆ ಸತ್ಯ ಸ್ಪಷ್ಟವಾಗಿ ಗೊತ್ತಿರತ್ತೆ ಆದರೆ ಅದು ಸುಳ್ಳನ್ನು ಚರ್ಚಿಸಿ ಚಪ್ಪರಿಸಿ ಸುಖಿಸತ್ತೆ ಒಂದೇ ವರ್ಷ ಅಪ್ಪ ಉಳಿದದ್ದು ಅವಮಾನವಾಗಿತ್ತು ಸತ್ರು ಮತ್ತಿವನು ಬರ್ತಿದ್ದ ಆರು ತಿಂಗಳಿಗೆ ಮೂರು ತಿಂಗಳಿಗೊಮ್ಮೆ ಹಣ ಬೇಕಿತ್ತು ಬರ್ತಿದ್ದ ಜಮೀನು ಮಾರದೆ ಅಡಕೆ ಸುಲಿಯೋ ಕೂತೆ ಹತ್ತಿರದ ಗಾರ್ಮೆಂಟ್ ಫ್ಯಾಕ್ಟ್ರಿ ಅಲ್ಲಿ ಕೆಲಸ ನೀನು ಮುಗಚಿ ಅಂಬೆಗಾಲಿಟ್ಟು ಗೋಡೆ ಹಿಡಿಯೋ ಹೊತ್ತಿಗೆ ಅವನ ಎಂ ಬಿ ಬಿ ಎಸ್ಸು ನೋಡು ಹನಿಮೂನಿಗೆ ಹೋಗಿದ್ರಾ ನಾನು ಕೆಟ್ಟದ್ದೇ ಬೆಳದಿಂಗಳಲ್ಲೇ ಹನಿಮೂನು ಅಲ್ಲದೆ ನಾನು ಬರೀ ಕತ್ತಲ ಸುಖಕ್ಕೆ ಬೆಳಕಿನ ಪ್ರದರ್ಶನಕ್ಕಲ್ಲ ಸುಖಕ್ಕೆ ದೇಹ ಸಾಕಲ್ವ ಪ್ರದರ್ಶನಕ್ಕೆ ನನ್ನ ಮೆಳ್ಳಗಣ್ಣು ಅಡ್ಡ ಬರ್ತಿತ್ತು ಬರ್ತಿದ್ದ ಮಲಗುತ್ತಿದ್ದ ಹಣ ತಗೋತಿದ್ದ ಹೋಗ್ತಿದ್ದ ನಾನು ದುಡಿದು ಕೂಡಿಡ್ತಿದ್ದೆ ಅವನು ಬಂದು ಸುಖಿಸಿ ತಗೊಂಡು ಹೋಗ್ತಿದ್ದ ಹಣಕ್ಕೆ ಮಲಗಿದರೆ ಸೂಳೆ ನಾನು ಮಲಗಿ ಹಣ ಕೊಡ್ತಿದ್ದೆ ನೋಡು ಸದ್ಗೃಹಿಣಿ ಗಂಟೆ ಎಂಟಾಯಿತು ಇಲ್ಲಿಂದ ಕಳಿಸ್ತಾರೆ ಇಲ್ಲ ನಿನಗೂ ಸೇರಿ ಊಟಕ್ಕೆ ಹೇಳಿದ್ದೀನಿ ಬೆಳಗಾಗೋಕ್ಕೆ ಮೊದಲು ಈ ಬಯಲಾಟನ ಮುಗಿಸ್ತೀನಿ ಮಗಳು ತಾಯಿಯನ್ನು ನೋಡಿದ್ಲು ತಾಯಿ ಅಂದ್ಲು ಇಲ್ಲಿ ಎಲ್ರಿಗೂ ಗೊತ್ತು ನನಗೆ ಮಾನಸಿಕವಾಗಿ ಏನೂ ಸಮಸ್ಯೆ ಇಲ್ಲ ಅಂತ ವೈದ್ಯರಿಗೂ ಗೊತ್ತು ಕೆಲಸಗಾರರಿಗೂ ಗೊತ್ತು ಅಷ್ಟ್ಯಾಕೆ ನಿನ್ನ ಅಪ್ಪನಿಗೂ ಗೊತ್ತು ಸಮಸ್ಯೆ ಇದೆ ಅಂತ ನಂಬೋದು ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ರಿಗೂ ಸೌಕರ್ಯ ನಾನು ಹುಚ್ಚು ನಟಿಸ್ತೀನಿ ನಂಬಿದ ಹಾಗೆಲ್ಲರೂ ನಡೆಸ್ತಿದ್ದಾರೆ ನಾಗರಿಕರು ನಟನೆಯಲ್ಲಿ ನಿಸ್ಸೀಮರು ಸುಳ್ಳು ಸುಖದಲ್ಲಿದ್ದ ಮಗಳಿಗೆ ಸತ್ಯ ಸಂಕಟವಾಯಿತು ಕುರ್ಚಿ ಮೇಲಿಂದ ಜಾರದ್ಲು ಅಮ್ಮನ ಪಕ್ಕ ಕೂತ್ಲು ಸಾಲದು ಅನ್ನಿಸ್ತು ಮತ್ತಷ್ಟು ಹತ್ತಿರ ಹೋಗಿ ಮೈಗೆ ಮೈ ಒತ್ತಿ ಕೂತ್ಲು ಮತ್ತೂ ಸಾಲದು ಅನ್ನಿಸ್ತು ಮೈ ಮುದುರಿ ತೊಡೆ ಮೇಲೆ ದೇಹದ ಬಹುಭಾಗವನ್ನು ಒರ್ಗಿಸಿದ್ಲು ಸಾಕಾಗಲಿಲ್ಲ ಎರಡೂ ಕೈಗಳನ್ನು ಅಮ್ಮದ ಸೊಂಟದ ಸುತ್ತ ಬಿಗಿದಪ್ಪಿದ್ಲು ಅಮ್ಮ ಮಗಳು ಒಂದಾದರು ಮಗಳ ಸಂಕಟ ಅಮ್ಮನನ್ನು ಆವರಿಸಿ ಬಿಕ್ಕಿದ್ಲು ಅಂದ್ಲು ಅತ್ತರೆ ನನ್ನಾಣೆ ಅಳ್ತಿದ್ರು ಇಬ್ಬರು ಕಿಟಕಿಯೊಳಕ್ಕೆ ಬೆಳದಿಂಗಳು ಇಣುಕಿತ್ತು ಡೈನಿಂಗ್ ಟೇಬಲ್ ಮೇಲಿನ ಅಡುಗೆ ಆರಿತ್ತು ಅಮ್ಮ ಅವಳ ಲೋಕಕ್ಕೆ ಜಾರಿದ್ಲು ಹುಣ್ಣಿಮೆ ಹೆದರಿಕೆ ಹುಟ್ಟಿಸುತ್ತೆ ಕಣೆ ಅದು ಬರುವ ಅಮಾವಾಸ್ಯೆಯ ಸೂಚಕ ಕೊಡತ್ತೆ ಆವತ್ತು ಹುಣ್ಣಿಮೆನೆ ಎಮ್ ಬಿ ಬಿ ಎಸ್ ಮುಗಿದು ಬಂದ ಸಂಜೆಯಾಗಿತ್ತು ಹಾಸನಕ್ಕೆ ಹೋಗಿದ್ವಿ ಅದೆಲ್ಲಿತ್ತೋ ಕಾಸು ಕಾಣೆ ನನಗೆ ಸೀರೆ ಆಯಿತು ನಿನಗೆ ಬಟ್ಟೆ ಆಯಿತು ಹೋಟ್ಲಲ್ಲಿ ತಿಂಡಿ ಆಯಿತು ಒಂದು ಸಿನಿಮಾ ಆಯಿತು ಗಂಡ ಹೆಂಡತಿ ಮಗಳು ವಿಹಾರ ಮುಗಿಸಿ ಮನೆಗೆ ಬಂದ್ವಿ ಆ ರಾತ್ರಿ ಅದ್ಭುತವಾದ ರಾತ್ರಿ ಶೃಂಗಾರದಲ್ಲಿ ಇಂದ್ರ ಅನುನಯದಲ್ಲಿ ಮುನಿಯಾಗಿದ್ದ ನೋಡು ಹಾಲಿತ್ತು ಹಣ್ಣಿತ್ತು ಜೇನಿತ್ತು ಸುಖವಿತ್ತು ತಲೆ ತುಂಬ ಸಂಸಾರದ ಕನಸಿತ್ತು ನಿನ್ನ ತಮ್ಮನ ಅಂಕುರವಾಯಿತು ಬೆಳಗ್ಗೆ ಅಂತಾನೆ ಡಿಗೆ ಸೇರಬೇಕು ಹಣ ಬೇಕು ಮನೆ ಮಾರು ಎರಡು ವರ್ಷ ಅಷ್ಟೇ ಎಮ್ ಡಿ ಮುಗಿಸ್ತೀನಿ ವೃತ್ತಿ ಶುರುವಾಗತ್ತೆ ಅರಮನೆ ಕಟ್ತೀನಿ ನೀನು ರಾಣಿ ಸುಳ್ಳು ಆವತ್ತಿಗೆ ಸತ್ಯ ಅಲ್ವೇನೆ ಮನಸ್ಸಿಗೆ ಸುಳ್ಳು ಅಂತ ಗೊತ್ತಿರುತ್ತೆ ನಿರ್ವಾಹವಿಲ್ಲದಕ್ಕೆ ಸತ್ಯ ಅಂತ ನಂಬ್ತೀವಿ ಮನಸ್ಸಿಗೆ ಮೋಸ ಮಾಡ್ತಾ ಬದುಕಿದರೆ ಸ್ವಾಭಾವಿಕ ಅಂತಾರೆ ಮನಸ್ಸು ಗುರುತಿಸಿದ ಸುಳ್ಳು ಸತ್ಯಗಳಿಗೆ ಹಾಗೇ ಪ್ರತಿಕ್ರಿಯಿಸಿದರೆ ಹುಚ್ಚು ಅಂತಾರೆ ನೋಡು ಹುಚ್ಚೆ ಅದೇನೋ ಹಾಗಂದು ಮಗಳು ನಕ್ಕಳಪ್ಪ ಅವನಿಗಿಂತ ನಾನು ನಾಲ್ಕು ವರ್ಷ ದೊಡ್ಡವಳು ಸಣ್ಣವನಾಗಿದ್ದಾಗ ತಾಯಾಗಿದ್ದೆ ಬೆಳೀತಿದ್ದ ಹಾಗೆ ತಮ್ಮನಾಗೆ ಕಂಡಿದ್ದ ಬದುಕಲ್ಲಿ ಗಂಡನಾದ ಪುತ್ರಕಾಮೇಷ್ಟಿಯಾಗ ಹವಿಸು ನನ್ನ ಆಸ್ತಿ ಸುಪ್ರೀತನಾಗೆ ವರ ಕೊಟ್ಟಿದ್ದ ಅನಿಸಿತ್ತು ಮಗ ಹುಟ್ಟ್ತಾನೆ ಹ್ಞೂ ಮನುಷ್ಯನನ್ನು ಪ್ರೀತಿಸಬೇಕು ಏನನ್ನೂ ಅಪೇಕ್ಷಿಸಬಾರದು ಅವನು ಹಣ ತಗೊಂಡು ಹೋದ ಮೇಲೆ ಮತ್ತೆ ಬಂದದ್ದು ಡಿ ಮುಗಿದ ಮೇಲೇ ಸಣ್ಣದೊಂದು ಬಾಡಿಗೆ ಮನೆ ಹಿಡಿದಿದ್ದೆ ಎಲ್ಲ ತರಹದ ಕೆಲಸ ಆಗಿತ್ತು ಮತ್ತೆ ಮತ್ತೆ ಅದೇ ಅಡಕೆ ಸುಲಿ ಬಟ್ಟೆಯಲ್ಲಿ ತಟ್ಟೆ ಮಾಡು ಗುಡ್ಡದಲ್ಲಿ ಗೇರು ಹೆಕ್ಕು ಜೇನು ಸಾಕು ಸಾಲದ್ದಕ್ಕೆ ಗಾರ್ಮೆಂಟ್ ಫ್ಯಾಕ್ಟ್ರಿ ಬಟ್ಟೆ ಕೂಲಿ ಬಟ್ಟೆ ಹೊಲಿ ನಿನಗೆ ಎರಡು ವರ್ಷ ನಾನು ತುಂಬ ಬಸರಿ ಹೆರಿಗೆ ನೋವು ಕಾಡಿದ ದಿನ ಮೊದಲನೇ ಸಾರ್ತಿ ಆಸ್ಪತ್ರೆ ನೋಡಿದ್ದು ನಾನು ನಿನಗೆ ಗಾಬರಿ ಏನಾಗ್ತಿದೆ ಅಂತ ಅರ್ಥ ಆಗಲಿಲ್ಲ ಅಳುತ್ತಿದ್ದೆ ನಾನು ತೀರದ ನೋವಲ್ಲಿ ಮುಳುಗುಡ್ತಿದ್ದೆ ಕನಸಿತ್ತು ಗಂಡ ಬರ್ತಾನೆ ಕೈ ಹಿಡಿತಾನೆ ಹಣೆ ಮೇಲಿನ ಬೆವರನ್ನು ಅಳಿಸ್ತಾನೆ ಜಾರ್ತಿದ್ದ ಸೆರಗು ಹೊರಲಾರದ ಹೊಟ್ಟೆ ಹೊತ್ತು ಕಳೆದ್ರೆ ಸಾಕು ಅಂತ ನಾನು ಮುಕ್ಕಳಿಸ್ತಿದ್ದೀನಿ ಆಸ್ಪತ್ರೆಯಲ್ಲಿ ನಾಗರಿಕತೆ ಬೆಳಕಿಗೆ ಬಿದ್ದ ನನ್ನ ತುಂಬಿ ದೆದೆಯನ್ನು ದಿಟ್ಟಿಸ್ತಿತ್ತು ಅನಾಥ ಪ್ರಜ್ಞೆ ಕಾಡಿತ್ತು ಅಳು ಬಂದಿತ್ತೆ ಕಟ್ಕೊಂಡೋನು ಬರ್ತಾನೆ ಇಟ್ಕೊಂಡೋನು ಬರ್ತಾನೆ ಇವನು ಎರಡೂ ಅಲ್ಲವಲ್ಲೇ ಬರಲೇ ಇಲ್ಲ ಸುದ್ದಿ ಮುಟ್ಟಿದರೂ ಬರಲಿಲ್ಲ ನೋಡು ಹಾಸಿಗೆ ಮೇಲೆ ಮಲಗಿದ್ದವಳು ಮಂಚದ ಎರಡೂ ಬೆದಿಗಳನ್ನು ಗಟ್ಟಿ ಹಿಡಿದು ಉಸಿರು ಗಟ್ಟಿ ರೋಷದಲ್ಲಿ ಸಾಯಲಿ ಅಂತ ಹೂಂಕರಿಸ್ದೆ ದೇವಿ ಹುಂಕರಿಸಿದ್ದಕ್ಕೆ ಗಣ ಹುಟ್ಟಿದನಂತೆ ಮಗ ಹುಟ್ಟದ ನೀನು ಕಣ್ಣರಿಸಿಕೊಂಡು ನಕ್ಕೆ ನಾನು ಹೆಮ್ಮೆಯಿಂದ ಹುಸಿನಗೆ ಬೀರ್ದೆ ಹೆಮ್ಮೆನಾ ಮತ್ತು ಗಂಡು ಹೆತ್ತಿದ್ದೀನಿ ಹುಚ್ಚು ಮಗಳು ಮತ್ತಂದ್ಲು ಅಲ್ಲದೆ ಇನ್ನೇನೆ ಕಾಡಿದ್ದು ಗಂಡು ಬೇಡಿದ್ದು ಗಂಡು ನರಳಿಸಿದ್ದು ಗಂಡು ಉದ್ದಟತನದಲ್ಲಿ ಮರೆಯೋದು ಮೆರೆಯೋದು ಗಂಡೆ ಆದರೂ ಈ ದರಿದ್ರದ ಹೆಣ್ಣಿಗೆ ಗಂಡು ಹೆತ್ತ ಹೆಮ್ಮೆ ಸತ್ಯ ಗೊತ್ತಾ ಮೋಸ ಹೋದ ಹೆಣ್ಣಿಗೆ ಸಮಾಧಾನಕ್ಕೆ ಹೆಗಲು ಮತ್ತೆ ಗಂಡಿಂದೇ ಬೇಕು ಅನ್ಸತ್ತೆ ಖಂಡಿತ ಹುಚ್ಚು ಅಮ್ಮ ಈ ಹುಚ್ಚು ಇರಬೇಕೇ ದೇವರು ಅಂತಲೇ ಹೆರಬೇಕು ಅಲ್ಲೊಂದು ಇಲ್ಲೊಂದು ದೆವ್ವವಾಗತ್ತೆ ಹಾಗಂತ ಗಂಡು ಹೆರೋದೇ ಬೇಡ ಅಂದರೆ ಹೇಗೆ ದೆವ್ವ ನಿವಾರಿಸೋಕ್ಕೂ ದೇವರೇ ಬೇಕಲ್ವಾ ಮಗಳು ಕತ್ತಲಲ್ಲಿ ಪಿಳಿ ಪಿಳಿ ನೋಡಿದ್ಲು ಹೆಣ್ಣು ಪ್ರಕೃತಿ ಬಿತ್ತ ಬೀಜನ ಮೊಳಸಿ ಗಿಡವಾಗಿಸಿ ಬಲಿಯೋಕ್ಕೆ ಬಿಟ್ಟು ತುಂಬೆಲ್ಲ ಹಣ್ಣಾಗಿಸಿ ಮತ್ತಷ್ಟು ಬೀಜಗಳನ್ನು ಉಂಟು ಮಾಡಬೇಕು ಅನಾಗರಿಕರು ಸರಿ ಆದರೆ ನಾಗರಿಕತೆಗೆ ಗಂಡು ಬೇಕಲ್ವ ಕಾಡು ಸವರಬೇಕು ಗುಡ್ಡ ಕಡಿಬೇಕು ಬದು ಕಟ್ಟಬೇಕು ಬೆಳೆ ಬೆಳೀಬೇಕು ಕಾಯಬೇಕು ಗಂಡು ಬೇಕಲ್ವಾ ಕಟ್ಟೆ ಮೇಲೆ ಕೂತು ಬಿಡಿ ಸೇದಬೇಕು ಅಮ್ಮ ನಕ್ಕಳು ಮಗಳು ನಗತಮ್ಮ ತಂದು ಚೆನ್ನಾಗಿ ಮಾತಾಡ್ತಿ ಉಳಿಲಿಲ್ವೇ ಹೊರಟು ಬಿಟ್ಟನಲ್ಲ ನನಗೆ ಮೊದಲೇ ನಿಟ್ಟಿಸ್ರು ಹೊಮ್ಮಿತ್ತು ತಾಯಿಯ ಮುಖದಲ್ಲಿ ಮಗಳಿಗೆ ತಕ್ಷಣಕ್ಕೆ ಕತೆ ಮುಟ್ಟಿದ ಜಾಗದ ಅರಿವಾಯಿತು ತಡವಿ ತಡವಿ ಹಳೆ ಗಾಯದ ಹತ್ತಿರ ಬಂದಾಯಿತು ಇನ್ನು ಮುಂದುವರೆಸಿದ್ರೆ ನೋವು ಎದ್ಲು ಸ್ವಿಚ್ ಆನ್ ಮಾಡಿದ್ಲು ಕೋಣೆ ತುಂಬ ಬೆಳಕು ತುಂಬಿತು ಸಾಕು ಇವತ್ತಿಗೆ ಮಗಳಂದ್ಲು ಇಲ್ಲ ಮತ್ತೆ ಅವಕಾಶ ಸಿಗಲ್ಲ ದನಿ ಬಿರುಸಾಗಿತ್ತು ಊಟ ಮಾಡು ನಂತರ ಹೆಣ ಕಾಣಿಸ್ತಿದೆ ನನಗೆ ಮುಗಿಸಿ ಬಿಡಬೇಕು ಸ್ವಲ್ಪ ಸ್ವರ ಬದಲಾಗಿತ್ತು ಪೂರ್ತ ಗಡಸಾಯಿತು ಮಗಳು ತಾಯಿಯನ್ನು ನೋಡಿದ್ಲು ತಲೆ ಕೆದರಿತ್ತು ರವಿಕೆ ದೊಗಳೆ ಮೈಮೇಲಿನ ಸೀರೆ ಸುತ್ತಿತ್ತು ಇಷ್ಟು ದಿನ ಹುಚ್ಚಿನ ನೋಡ್ತಿದ್ಲು ಮಗಳು ಇದ್ಯಾವುದೂ ಕಣ್ಣಿಗೆ ಬಿದ್ದಿರಲಿಲ್ಲ ಇವತ್ತು ಹುಚ್ಚಿಲ್ಲ ಅನ್ನಿಸ್ತಲ್ವ ಹಾಗಾಗಿ ಇರಿಸರಕ್ಕೆ ಸಾಲ್ದು ಅನ್ನೋದು ಕಾಣಿಸ್ತಿತ್ತು ಮುಖದ ಭಾವವನ್ನು ಹುಡುಕೋ ಪ್ರಯತ್ನ ಮಾಡಿದ್ಲು ತಲೆ ಕೆಳಗೆ ಹಾಕಿದ್ಲು ತಾಯಿ ಕಾಣಲಿಲ್ಲ ಸ್ವರ ಬದಲಾಗಿದ್ದು ಮನಸ್ಸಿಗೆ ಬಂದು ಮಗಳು ಅನುಮಾನದಲ್ಲೇ ಅಂದ್ಲು ನನಗೆ ಹಸುವು ಅಮ್ಮ ತಲೆ ಎತ್ತಿ ಅಬ್ಬರಿಸಿದ್ಲು ತಡ್ಕೋಬೇಕು ಸೂತಕ ಎದುರಿಗೆ ಹೆಣ ಬಿದ್ದಿದೆ ಸಾಂತ್ವನಕ್ಕೆ ಬಂದ ಮೇಲೆ ದುಃಖ ಹಂಚಿಕೋಬೇಕು ಹದಿನೈದು ವರ್ಷ ಕಾದಿದ್ದೀನಿ ಮಣ್ಣು ಮಾಡಿ ಬಂದ ನಂತರ ಊಟ ಮುಖ ವಿಕಾರವಾಗಿತ್ತು ಎಲ್ಲ ಭಾವಗಳು ಇದ್ವು ರೋಷ ದ್ವೇಷ ದುಃಖ ಆಯಾಸ ಎಲ್ಲ ಒಟ್ಟೊಟ್ಟಿಗೆ ಬರೋಕ್ಕೆ ಪ್ರಯತ್ನಿಸಿದವು ಮೆಳ್ಳಗಣ್ಣು ಕೆಂಪಗಾಗಿತ್ತು ರಕ್ತ ತೊಟ್ಟಿಕ್ಕಬಹುದೇನೋ ಅನಿಸಿತ್ತು ಮುಂದಿನ ಮೂರು ಹಲ್ಲು ಹೋಗಿತ್ತು ತುಡಿ ಬೆರೆದಿತ್ತು ಹತ್ತಿಟ್ಟ ಒಳಗಿನ ನೋವು ಗೆರೆ ಗೆರೆಯಾಗಿ ಮುಖದ ಮೇಲೆ ಕಂಡಿತು ಮಗಳಿಗೆ ಹುಚ್ಚಿ ಕಣ್ಲು ಅಂದ್ಲು ಮತ್ತೆ ಹುಚ್ಚಿಯಾಗಬೇಡವೇ ದೀಪ ಆರಿಸಿ ಹತ್ತಿರ ಬಂದು ಕೂತ್ಲು ಈಗ ಅಮ್ಮನ ಸೆರೆಗಿ ಹತ್ತಿರ ಬಂದ್ಲು ಸಾಲದು ಮೈಗೆ ಮೈ ತಾಗಿಸಿದ್ಲು ಸಾಕಾಗಲಿಲ್ಲ ಇಡೀ ದೇಹವನ್ನು ಮಗಳ ತೊಡೆಯ ಮೇಲೆ ಒರಗಿಸಿದ್ಲು ಆಹಾ ಸಾಲದು ಎರಡೂ ಕೈಗಳಿಂದ ಮಗಳನ್ನು ಅಪ್ಪಿ ಒಂದಾದಲು ಮಗಳೊಂದಿಗೆ ತಾಯಿ ಸೇರಿಕೊಂಡ್ಲು ಅವಳ ಸಂಕಟ ಇವಳ ಸಂಕಟ ಅವಳನ್ನು ಆವರಿಸಿ ಮಗಳು ಬಿಕ್ಕಿದ್ಲು ಅಂದ್ಲು ಬೆಕ್ಕಿದರೆ ನನ್ನಾಣೆ ಇಬ್ಬರು ಹತ್ರ ಗಂಡ ಸರಸ್ವತಿ ಹೇಗಿದ್ದಾಳೆ ಶ್ಯಾಮಸುಂದರ ಎಮ್ ಬಿ ಬಿ ಎಸ್ ಎಮ್ ಡಿಗೆ ತಕ್ಷಣಕ್ಕೆ ಇದು ತನ್ನ ಹೆಂಡತಿಯದೇ ಹೆಸರು ಅನ್ನೋದು ಹೊಳಿಲೇ ಇಲ್ಲ ಎಲ್ಲೋ ಕೇಳಿದ್ದೀನಿ ಅಂತನಿಸಿ ನೆನಪು ಮಾಡ್ಕೊಳ್ಳೋ ಅಷ್ಟರಲ್ಲಿ ಎದುರಿಗಿದ್ದ ವ್ಯಕ್ತಿನೇ ದಿಟ್ಟಿಸ್ದ ಅವನು ಮತ್ತೆ ಮುಂದುವರೆಸ್ದ ಮೇಷ್ಟು ನನಗೆ ಪರಿಚಯ ಕಷ್ಟಕಾಲದಲ್ಲಿ ಭಾಳ ಸಹಾಯ ಮಾಡಿದ್ದಾರೆ ಅವರ ಋಣ ನನ್ನ ಮೇಲಿದೆ ಶ್ಯಾಮಸುಂದರನಿಗೆ ಸ್ಪಷ್ಟವಾಯಿತು ಇದು ತನ್ನ ಹೆಂಡತಿ ಸರಸ್ವತಿಯ ಬಗ್ಗೆನೇ ಮಾತು ಅಂತ ಮೈಸೂರಲ್ಲಿ ಎಮ್ ಡಿ ಮುಗಿಸಿ ಮುಂದೇನು ಅಂತ ಕೂತಿದ್ದವನಿಗೆ ಬೆಂಗಳೂರಲ್ಲಿ ಒಂದು ಆಸ್ಪತ್ರೆಯಲ್ಲಿ ಹುದ್ದೆ ಖಾಲಿ ಇದೆ ಅಂತ ತಿಳಿದು ಕೆಲಸ ಆರಿಸಿ ಬಂದಿದ್ದ ಅದರ ಸಂಸ್ಥಾಪಕ ಕೇಳಿದ ಮೊದಲ ಪ್ರಶ್ನೆ ಸರಸ್ವತಿ ಹೇಗಿದ್ದಾಳೆ ಅದೊಂದು ದೇಶದಲ್ಲೇ ಹೆಸರಾದ ಸಂಸ್ಥೆ ಎಸ್ ಪಿ ಗ್ರೂಪ್ ಅಂತ ಗುರುತು ಅದರ ಛತ್ರ ಚಾಮರದಲ್ಲಿ ನೂರಾರು ವ್ಯಾಪಾರ ವಹಿವಾಟುಗಳಿದ್ವು ಸುಮಾರು ಕೋಟಿ ಅದಲು ಬದಲು ಅದು ನಡೆಸ್ತಿದ್ದ ಒಂದು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಎಸ್ ಪಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಒಂದು ಭಾಗ ಅದೊಂದು ಸುಸಜ್ಜಿತ ಆಸ್ಪತ್ರೆ ಹೈಟೆಕ್ ಆಸ್ಪತ್ರೆ ದೇಶ ವಿದೇಶಗಳಿಂದ ಜನ ಬರೋರು ಆಸ್ಪತ್ರೆಗೆ ಸೇರಿದ ಹಾಗೆ ಒಂದು ಮೆಡಿಕಲ್ ಕಾಲೇಜು ಇತ್ತೀಚೆಗೆ ಡೀಮ್ಡ್ ಯೂನಿವರ್ಸಿಟಿ ಆಗುವ ಯೋಗ ಬರೋ ಹಾಗಿತ್ತು ಹತ್ತಾರು ಎಕರೆ ಜಾಗ ಆಕ್ರಮಿಸಿಕೊಂಡು ಕಟ್ಟಿದ ಕಟ್ಟಡಗಳ ಗುಚ್ಛ ಏನಿಲ್ಲ ಅಲ್ಲಿ ಎಲ್ಲ ಇತ್ತು ಹಾಸ್ಪಿಟಲ್ ಗೆಸ್ಟ್ ಹೌಸ್ ಕ್ವಾರ್ಟ್ರಸ್ ಮಾಲ್ ಥಿಯೇಟರ್ ಒಮ್ಮೆ ಕಾಂಪೌಂಡ್ ಒಳ ಹಾಕ್ರೆ ಹೊರಗೆ ಬರೋ ಅವಶ್ಯಕತೆನೇ ಇಲ್ಲ ಇಲ್ಲಿ ಒಂದು ಹುದ್ದೆ ಖಾಲಿ ಇತ್ತು ಶ್ಯಾಮಸುಂದ್ರನಿಗೆ ಅನಿಸಿತ್ತು ಇದು ದಕ್ಕಿದರೆ ಬದುಕು ಸಲೀಸು ನಡೆಸ್ತಿದ್ದವನು ಮತ್ತು ಸಂಸ್ಥಾಪಕ ಎಸ್ ಪಿ ಅವನ ಪೂರ್ತ ಹೆಸರು ಬಹಳ ಜನಕ್ಕೆ ಗೊತ್ತಿರಲಿಲ್ಲ ಎಸ್ ಪಿ ಅಂತಲೇ ಕರೆಯೋರು ಮೂಲತಃ ಅವನ ಪಿತೃಗಳು ಬಳ್ಳಾರಿ ಭಾಗದ ಆಂಧ್ರದ ಕಡೆಯವರಂತೆ ಕಲ್ಲು ಕುಟ್ಟೋ ಕಾಯಕದಲ್ಲಿದ್ದರು ಹೇಮಾವತಿ ನಾಲೆ ಸಮಯದಲ್ಲಿ ಇವನಪ್ಪ ಕಲ್ಲು ಕುಟ್ಟೋ ಕೆಲಸಕ್ಕೆ ಬಂದಿದ್ದಂತೆ ನಾಳೆ ಕೆಲಸ ಮುಗೀತು ಇವರ ನೆಲೆ ಇಲ್ಲಾಗಿ ಹೋಗಿತ್ತು ಒಳ್ಳೆ ಮಳೆ ಫಲವತ್ತಾದ ಜಮೀನು ಇದ್ದ ಜನ ಸಂತೃಪ್ತರು ಜಾಗ ಕೊಟ್ಟರು ಕಲ್ಲು ಕೊಡ್ತಿದ್ದವರು ನಿಧಾನವಾಗಿ ರುಬ್ಬೋ ಗುಂಡು ಬೀಸೋ ಕಲ್ಲು ಒಗೆಯೋ ಕಲ್ಲು ಅಂತಾಗಿ ಬದುಕು ನಡೀತು ಕೈಯಲ್ಲಿ ಕೆಲಸ ತಲೆ ಮೇಲೊಂದು ಸೂರು ಮತ್ತು ಹೊತ್ತು ಹೊತ್ತಿಗೆ ಊಟ ಅಂತಿದ್ದ ಹಾಗೆ ಮಗ ಹುಟ್ಟದ ಹೆಸರೇ ಇಟ್ಟಿರಲಿಲ್ಲವಂತೆ ವರ್ಷ ಎರಡು ವರ್ಷ ಆಗುತ್ತಿದ್ದ ಹಾಗೆ ಮಗುವಿಗೆ ಎಡಗೆ ಚಾರೆ ನೋಡಿ ಎಡಚ ಅಂದ್ರಂತೆ ಅದೇ ಹೆಸರಾಗಿ ಹೋಗಿತ್ತು ಊರಲ್ಲಿ ಎಲ್ಲ ಸ್ಕೂಲಿಗೆ ಹೋಗ್ತಾರೆ ಇವನಪ್ಪನಿಗೆ ಇವನು ಹೋಗಬೇಕು ಅಂತ ಅನಿಸಿ ಮೇಷ್ಟ್ರ ಎದುರಿಗೆ ಕರ್ಕೊಂಡು ಹೋಗಿ ನಿಲ್ಲಿಸ್ದ ಅವರ ಹೆಸರು ಕೇಳಿದ್ರು ಇವನು ಎಡಚ ಅಂದ ಅದಕ್ಕೆ ಅವರದ್ದು ಚಾರೆ ಹೆಸರು ಅಲ್ಲ ಅಂದರು ಆವತ್ತಿನ ಕಾಲಕ್ಕೆ ಸರ್ದಾರ್ ಪಟೇಲು ದೇಶದಲ್ಲಿ ದೊಡ್ಡ ಹೆಸರು ಹಿರಿಯರ ಹೆಸರು ಮಗಳಿಗೆ ಇಡ್ತೀವಿ ಹಿರಿಯರ ಹೆಸರು ಮಕ್ಕಳಿಗೆ ಇಡ್ತೀವಿ ನೆನಪಲ್ಲಿ ಉಳಿಲಿ ಅಂತ ಹಾಗೆ ಇವನನ್ನು ಸರ್ದಾರ್ ಪಟೇಲ್ ಅಂತ ಕರೆದಿದ್ದರು ಈ ಸರ್ದಾರ ನಾಲ್ಕನೇ ಕ್ಲಾಸ್ಗೆ ಓದಿಗಿತಿ ಶ್ರೀ ಅಂದಿದ್ದ ಸಂತೆಯಲ್ಲಿ ಗೆಣಸು ಕದ್ದ ತೋಟದಲ್ಲಿ ಎಳ್ನೀರು ಕದ್ದ ಅವರವರ ಹಿತ್ ಮನೆ ಹಿತ್ತಲಿಗೆ ಲಗ್ಗೆ ಹಾಕದ ಪುಂಡ ಪೋಖರಿಯಾದ ಆಗಾಗ ಪೊಲೀಸ್ನವರು ಕರ್ಕೊಂಡು ಹೋಗಿ ಕೂರಿಸ್ಕೊಳ್ಳೋರು ಮೇಷ್ಟ್ರು ಹೋಗಿ ಬಿಡಿಸ್ಕೊಂಡು ಬರೋರು ಈ ಊರಲ್ಲಿ ಸಾರಾಯಿ ಗುತ್ತಿಗೆಗಾರನವನೊಬ್ಬ ಇದ್ದ ಅವನಿಗೆ ಸಹಾಯಕ್ಕೆ ಪುಂಡನೊಬ್ಬನ ಅವಶ್ಯಕತೆ ಇತ್ತು ಇವನಿಗೆ ಕೆಲಸವಾಯ್ತು ಈಚಿನ ಮರಕ್ಕೆ ಮಡಕೆ ಕಟ್ಟೋದ್ರಿಂದ ಶುರು ಆದವನು ಗಡಂಗಲ್ಲಿ ಕೂರುವಷ್ಟು ಬೆಳೆದ ಇವರಪ್ಪ ಅಂದ್ಕಂಡ ಮಗ ಸೆಟ್ಲಾದ ಸೆಟ್ಲಾಗದ ಬೆಳೆದ ಧೂಮಕೇತು ಬೆಳೆದ ಹಾಗೆ ಬೆಳೆದ ಗಡಂಗಲ್ಲಿ ಕೂರ್ತಿದ್ದವನು ಮೇಸ್ತ್ರಿ ಆದ ನಿಧಾನವಾಗಿ ಸಾರಾಯಿ ಸಬ್ ಕಾಂಟ್ರಾಕ್ಟ್ನಿಂದ ಶುರುವಾಗಿ ಇಡೀ ಜಿಲ್ಲೆಗೆ ಸಾರಾಯಿ ಗುತ್ತಿಗೆದಾರ ಅಂತಾಯ್ತು ಕಾಸು ಸೇರ್ತಿದ್ದ ಹಾಗೆ ರಾಜಕೀಯದವರ ಪರಿಚಯ ಆಯಿತು ಬಾರ್ ಲೈಸೆನ್ಸು ಹೋಲ್ಸೇಲ್ ಅಂಗಡಿ ಅದೂ ಆಯಿತು ಒಂದರಿಂದ ಶುರುವಾಗಿದ್ದು ಹತ್ತಕ್ಕೆ ಹರಡಿತು ಮುಳ್ಳುಗಿಡ ಬೇರು ಬಿಡೋದು ನಿಧಾನ ಬಿಟ್ಟ ಮೇಲೆ ಬೆಳವಣಿಗೆ ಉಲ್ಕೆನೆ ಹೆಂಡದಂಗಡಿ ಬೋರ್ಡ್ ಬರೆಸಬೇಕಾದರೆ ಸಮಸ್ಯೆ ಆಗೋಯ್ತು ಅಲ್ಲಿ ಲೈಸೆನ್ಸು ಸಣ್ಣದಾರನೇ ಹೆಸರಬೇಕು ಸರ್ದಾರ್ ಪಟೇಲ್ ಹೆಸರಿಡೋಕ್ಕೆ ಸತ್ಯವಾಗಿ ಇವನಿಗೆ ಸಂಕೋಚ ಆಗೋಯಿತು ಹಾಗಾಗಿ ಎಸ್ ಪಿ ಅಂತ ಬರೆಸ್ದ ಆ ಹೆಸರೇ ಸ್ಥಿರವಾಯಿತು ಅತೀ ಸಭ್ಯ ಮೇಷ್ಟರು ಹುಡುಗ ಬದುಕಲ್ಲಿ ಸಭ್ಯ ಆಗಲಿ ಅಂತ ಸಭ್ಯ ಹೆಸರು ಸರ್ದಾರ್ ಪಟೇಲ್ ಅಂದರು ಈ ಅಸಭ್ಯನಿಗೆ ಸಭ್ಯರ ಹೆಸರು ಕೆಡಿಸಬಾರ್ದು ಅನ್ನೋ ಅಷ್ಟು ಸಭ್ಯತೆ ಇತ್ತು ಈ ಸರ್ದಾರ ಪ್ರಪಂಚಕ್ಕೆ ಎಸ್ ಪಿ ಆಗಿದ್ದ ಈಚಲು ಮರ ಹತ್ತಿ ಸೇಂದಿಗೆ ಮಡಕೆ ಕಟ್ತಿದ್ದವನು ಬೆಳೆದರೆ ಏನಾಗಬಲ್ಲ ಇವನು ಅದೇ ಆದ ಒಂದು ಡಿಸ್ಲರಿ ಸ್ಥಾಪಿಸಿ ಹೆಂಡದ ದೊರೆ ಆದ ದೊಡ್ಡ ಮನೆ ಆಯಿತು ಅತೀ ದೊಡ್ಡ ಕಾರ್ ಬಂತು ಹೆಸರು ಬದಲಾಯಿತು ಅಲ್ಲಿ ಇಲ್ಲಿ ಸನ್ಮಾನ ಮಾಡಿದ್ರು ಹಾರ ಹಾಕಿದ್ರು ಪರಿಚಯಸ್ತ್ರಲ್ಲ ಹೆಂಡದ ದೊರೆ ಅಂದರು ಅದು ಯಾಕೋ ಪಿಚ್ ಅನ್ನಿಸ್ತು ಹೆಂಡ ದಂಧೆಗೆ ಸರಿ ಮತ್ತಿಗೆ ಮಂಪರಿಗೆ ಸರಿ ಅದರ ಪಟ್ಟ ಕುಡ್ತಕ್ಕಾದರೂ ಅಷ್ಟೇ ಮಾತಾಡೋಕ್ಕಾದರೂ ಅಷ್ಟೇ ಸಂಕೋಚವೇ ಈ ಸಂಕೋಚ ತೊಳೆಯೋಕ್ಕೆ ಒಂದಷ್ಟು ಸ್ಟಾರ್ ಹೋಟ್ಲುಗಳು ಆದವು ಮತ್ತಷ್ಟು ರೆಸಾರ್ಟ್ ಆಯಿತು ನಿಧಾನವಾಗಿ ಹೆಂಡದ ದೊರೆ ಪಟ್ಟ ಕರಿಗೆ ಇಂಡಸ್ಟ್ರಿಯಲಿಸ್ಟ್ ಹೋಟೆಲಿಯರ್ ಅನ್ನೋ ಪಟ್ಟ ಸಿಕ್ತು ಈ ಪಾಪಿಗಳಿಗೆ ಪುಣ್ಯದ ಲೇಪದ ಹುಚ್ಚು ಹೆಚ್ಚಂತೆ ಇವನಿಗಾದದ್ದು ಅದೇ ದೇಶ ಸಮಾಜ ಸೇವೆ ಮುಖವಾಡದ ಹಂಬಲವಾಯಿತು ಒಂದು ರಾಜ್ಯಸಭೆ ನಾಮಿನೇಷನ್ ಯಾಕಾಗಬಾರದು ಅನ್ನಿಸ್ತು ವಿದ್ಯೆ ಸಾಲದು ನಾಲ್ಕನೇ ಕ್ಲಾಸಿಗೆ ಔಟು ಈ ದೇಶದಲ್ಲಿ ಯಾವ ಸೇವೆ ಮಾಡಬಹುದು ಇಲ್ಲದರ ಹಂಬಲ ಇವನಿಗಾದದ್ದು ಅದೇ ಇಲ್ಲದ್ದರ ಹಂಬಲ ವಿದ್ಯೆಯ ಹಂಬಲ ವಿದ್ಯಾದಾನಕ್ಕೆ ಇಳಿದ ಮೊದಲು ಎಲ್ ಕೆ ಜಿ ಯು ಕೆ ಜಿ ಪ್ರೀ ನರ್ಸರಿ ಅಂತ ಶಾಲೆ ಶುರುವಾಯಿತು ಹರಿದ ಹಣದ ಹೊಳೆ ಹುಚ್ಚು ಹಿಡಿಸಿತ್ತು ನಿಧಾನವಾಗಿ ಸಂಸ್ಥೆ ಮೇಲೆ ಸಂಸ್ಥೆ ಅಂತಾಗಿ ಹತ್ತು ವರ್ಷ ಕಳೆಯೋದ್ರೊಳಗೆ ಹತ್ತಾರು ಸ್ಕೂಲು ಕಾಲೇಜು ಒಂದೆರಡು ಇಂಜಿನಿಯರಿಂಗ್ ಒಂದು ಮೆಡಿಕಲ್ ಹೈಟೆಕ್ ಹಾಸ್ಪಿಟಲ್ ಎಲ್ಲ ಆಯಿತು ಸದ್ಯಕ್ಕೆ ಡೀಮ್ಡ್ ಯೂನಿವರ್ಸಿಟಿ ಮೆಟ್ಲಲ್ಲಿರೋ ಎಜುಕೇಷನ್ ಇಷ್ಟು ಇ ಎಸ್ ಪಿ ದಾನ ಸಮಾರಂಭಕ್ಕೆ ಕಾನ್ವೊಕೇಶನ್ ಗಮನ ಹಾಕ್ಕೊಂಡು ಹೋಗ್ತಿದ್ದರೆ ವಿದ್ಯೆನ ಶಿಲಬೆಗೆ ಏರಿಸೋ ಭಾವವಿರ್ತಿತ್ತು ಮುಖದಲ್ಲಿ ಸ್ವಂತ ಊರು ಯಾವುದು ಅದು ಗೊತ್ತಿಲ್ಲ ಸ್ವಂತ ಜನ ಯಾರು ಅದು ಕಾಣೆ ಹೆತ್ತು ಪ್ರಪಂಚಕ್ಕೆ ತಂದ ಅಪ್ಪ ಅಮ್ಮ ಬಿಟ್ಟು ಬೇರೆ ಯಾವ ರಕ್ತದ ಸಂಬಂಧ ಇರಲಿಲ್ಲ ಹೇಳ್ಕೊಳಕ್ಕೊಂದು ಧರ್ಮ ಅದೂ ಇಲ್ಲ ಅಪ್ಪಟ ಅಲೆಮಾರಿ ದೇಶ ಧರ್ಮದ ಅಂಕೆ ಇಲ್ಲ ಎಲ್ಲವೂ ದಂಧೇನೆ ಹಾಗಾಗಿ ಈಚಲ ಮರ ಹತ್ತಿ ಸ್ವಲ್ಪವೇ ಕೆತ್ತಿ ಮಡಿಕೆ ಕಟ್ಟಿ ಸಾರಾಯಿ ಇಳಿಸೋದಕ್ಕೂ ಒಂದು ಹೃದಯದ ಕವಾಟ ಕೊಯ್ದು ಕವಾಟ ಬದಲಿಸುವ ಕ್ರಿಯೆಯ ಮಧ್ಯೆ ಯಾವ ವ್ಯತ್ಯಾಸ ಇದೆ ಅನ್ನೋದರ ಅರಿವೇ ಇರಲಿಲ್ಲ ಎರಡೂ ಕಾಯಕ ಹಣ ಮಾಡೋದಕ್ಕೆ ಒಂದೇನು ಅಂದರೆ ಅದದಕ್ಕೆ ಅದದರಲ್ಲಿ ಪರಿಣಿತಿ ಇರಬೇಕು ಅಷ್ಟೇ ಇವನ ಆಸ್ಪತ್ರೆಗೆ ಒಬ್ಬ ಹೃದಯ ತಜ್ಞನ ಅವಶ್ಯಕತೆ ಇತ್ತು ಶ್ಯಾಮಸುಂದರನಿಗೆ ಆ ಹುದ್ದೆಗೆ ಬೇಕಾದ ಅರ್ಹತೆ ಪರಿಣಿತಿ ಇತ್ತು ಇವನೂ ಅರಕಲುಗೊಂಡವನೇ ಆದ್ದರಿಂದ ಎಸ್ ಪಿಗೆ ಶ್ಯಾಮಸುಂದರನ ಪ್ರವರದ ಅರಿವಿತ್ತು ಅಪ್ಪಟ ಅಲೆಮಾರಿ ಸಂಪೂರ್ಣ ಬೆರಕೆ ಹಾಗಾಗಿ ಅರ್ಜಿ ನೋಡ್ತಿದ್ದ ಹಾಗೆ ಹುದ್ದೆಗೆ ಇವನ ತಕ್ಕ ವ್ಯವಸ್ಥೆ ತಕ್ಕ ವ್ಯಕ್ತಿ ಸಿಕ್ತ ಅಂತ ಅನಿಸಿತ್ತು ಕರೆಸಿದ್ದ ಚೆನ್ನಾಗಿದ್ದಾಳೆ ಅಂದ ಶ್ಯಾಮಸುಂದರ ಸಾಲ್ದು ಅನ್ನಿಸ್ತು ಇಬ್ಬರ ಮಕ್ಕಳು ಎರಡನೇದಕ್ಕೆ ಎರಡು ವರ್ಷ ಆಗತ್ತೆ ಮತ್ತೂ ಸಾಲದು ಅನ್ನಿಸ್ತು ದೊಡ್ಡೋಳ ಮಗಳು ಈಗ ಸ್ಕೂಲಲ್ಲಿ ಇದ್ದಾಳೆ ಇನ್ನೂ ಪ್ರೈಮರಿ ಯಾವ ಕ್ಲಾಸು ಅಂತ ಸುಂದರನಿಗೆ ಖಂಡಿತ ಗೊತ್ತಿರಲಿಲ್ಲ ಸ್ಕೂಲಿಗೆ ಸೇರಿಸಿದ್ದಾಳೆ ಅದು ಗೊತ್ತಿರಲಿಲ್ಲ ಎಷ್ಟು ಒಂದು ಅಂದಾಜಿತ್ತು ಅದರ ಮೇಲೆ ಅಂದಿದ್ದ ಒಳ್ಳೆ ಸಂಸ್ಥೆ ಒಳ್ಳೆ ಹುದ್ದೆ ಸಂಬಳ ಒಳ್ಳೇದಿರುತ್ತೆ ನಡೆಸ್ತಿರೋನು ಹುಂಬ ವಿದ್ಯಾವಂತ ಹಣ ಬಿಟ್ಟು ಬೇರೆ ಅರ್ಥವಾಗಲ್ಲ ಕಸಿ ಮಾಡ್ಕೊಂಡ್ರೆ ಬದುಕು ಸಲೀಸು ಅನ್ಸಿತ್ತು ಹೆಂಡತಿ ಮಕ್ಕಳ ಬಗ್ಗೆ ಗಮನವಿಲ್ಲ ಅಂದರೆ ಬದುಕಲ್ಲಿ ಬೇಜವಾಬ್ದಾರಿ ಅನ್ನೋ ಪಟ್ಟ ಬರುತ್ತೆ ಬೇಜವಾಬ್ದಾರಿ ಅಂತ ಅನ್ನಿಸ್ತಿದ್ದ ಹಾಗೆ ಜವಾಬ್ದಾರಿಯುತ ಕೆಲಸ ಸಿಗದಿದ್ರೆ ಅವಸರದಲ್ಲಿ ಸುಳ್ಳು ಕೋಣಿಸಿದ್ದ ಯಾವ ಸ್ಕೂಲು ಎಸ್ ಪಿ ಕೇಳ್ದ ಶ್ಯಾಮಸುಂದರ ಪಿಳಿ ಪಿಳಿ ಕಣ್ಣು ಬಿಟ್ಟ ಎಸ್ ಪಿ ನಗನಗತ ಅಂದ ಊರ ಸಂಪರ್ಕ ನನಗೆ ಚೆನ್ನಾಗೇ ಇದೆ ಅಲ್ಲಿ ನಾಲ್ಕು ಹೋಲ್ಸೇಲು ಎರಡು ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ ಅಲ್ಲದೆ ನಾನು ಅಲ್ಲಿ ದೇವಸ್ಥಾನಕ್ಕೆ ಟ್ರಸ್ಟಿ ಅಲ್ಲಿನ ವಿದ್ಯಮಾನದ ಪೂರ್ತ ಅರಿವಿದೆ ನಿಮ್ಮ ಮಗಳಿಗೆ ಸ್ಕೂಲಿಗೆ ಹೋಗೋ ವಯಸ್ಸು ಆದರೆ ಸೇರಿಸಿಲ್ಲ ಶ್ಯಾಮಸುಂದರ ಸುಮ್ಮನೆ ಕೂತ ಅವನೇ ಮುಂದುವರೆಸಿದ ಸರ್ಕಾರಿ ಶಾಲೆಗೆ ಹುಡುಗರು ಕಮ್ಮಿಯಾಗಿ ಅದು ಮುಚ್ಚಿದೆ ಊರಾಚೆ ಖಾಸಗಿ ಶಾಲೆಗಳಿವೆ ಅದಕ್ಕೆ ಸೇರ್ಸೋಕೆ ಹಣ ಬೇಕು ಅದಿಲ್ಲ ಅದಕ್ಕೆ ಸೇರಿಸಿಲ್ಲ ಶಾಲೆ ಊರ ಮಧ್ಯದಲ್ಲಿತ್ತು ಕಟ್ಟಡ ಒಳದು ಬಸ್ ಸ್ಟ್ಯಾಂಡ್ ಆಗಿದೆ ಸುತ್ತ ಕಾಂಪ್ಲೆಕ್ಸು ಬಾರು ಹೋಲ್ಸೇಲು ಎರಡು ರೆಸ್ಟೋರೆಂಟ್ ಇಸ್ಪಿಡ್ ಕ್ಲಬ್ ಎಲ್ಲ ಬಂದಿದೆ ಸರಸ್ವತಿ ನಲಿತಿದ್ದ ಜಾಗದಲ್ಲಿ ಈಗ ಲಕ್ಷ್ಮಿ ತೆವಳುತ್ತಿದ್ದಾಳೆ ಮಾತು ನಿಲ್ಲಿಸಿ ಎಸ್ಪಿ ವಿಷಯ ಹುದ್ದೆಗೆ ನೀವು ಅರ್ಹರು ಕೆಲಸ ಪಕ್ಕ ಕ್ವಾರ್ಟರ್ಸ್ ಇದೆ ಊರಿಗೆ ಹೋಗಿ ಹೆಂಡತಿ ಮಕ್ಕಳನ್ನ ಕರೆದುಕೊಂಡು ಬಂದು ಬಿಡಿ ಸೋಮವಾರದಿಂದ ಕೆಲಸ ಶುರುವಾಗಲಿ ಹೃದಯಕ್ಕೆ ಸಂಬಂಧಿಸಿದ ವಿಭಾಗಕ್ಕೆ ಮುಖ್ಯಸ್ಥರ ಇನ್ನು ಮುಂದೆ ನೀವೇ ಎಸ್ಪಿ ಎದ್ದ ಶ್ಯಾಮಸುಂದರ ಕೂತ ಇದ್ದ ಘಟನೆಗಳ ಸರಮಾಲೆ ಅವನನ್ನು ಅವಾಕಾಗಿಸಿತ್ತು ಮುಂದೇನು ಅಂತ ಮೈಸೂರಿನ ಹಾಸ್ಟೆಲ್ ಕೋಣೆಯಲ್ಲಿ ಕೂತವನಿಗೆ ಇಲ್ಲಿ ಹುದ್ದೆ ಖಾಲಿ ಅಂತ ಗೊತ್ತಾಗಿತ್ತು ಸಿಗಬಹುದಾ ಇಲ್ಲವೋ ಅನ್ನೋ ಅನುಮಾನದಲ್ಲಿ ಬಂದವನಿಗೆ ಕೆಲಸ ಗಟ್ಟಿ ಅಂತಾಯಿತು ಬಣ್ಣ ಬಣ್ಣದ ಪುರ್ರ ಪಟ ಪುರ್ರಂಥ ಗಾಳಿಲಿ ಮೇಲೆ ಹಾರಿತ್ತು ಆದರೆ ಬಾಲಂಗೋಚಿ ಹೆಂಡತಿ ಮಕ್ಕಳು ಅದು ಬೇಕಿರಲಿಲ್ಲ ಇವನ ಮನಸ್ಥಿತಿ ಅರ್ಥವಾಗಿ ಎಸ್ಪಿನೇ ಮುಂದುವರೆಸ್ದ ನಾನು ನಾಲ್ಕನೇ ಕ್ಲಾಸು ಡ್ರಾಪ್ಔಟು ವಿದ್ಯೆ ಸೊನ್ನೆ ಆದರೆ ಈ ಪ್ರಪಂಚದಲ್ಲಿ ಬದುಕಿ ಗೆದ್ದಿದ್ದೀನಿ ಇದರ ಮನಸ್ಥಿತಿಯ ಸ್ಪಷ್ಟ ಅರಿವಿದೆ ನನಗೆ ಹೆಂಡತಿ ಮಕ್ಕಳು ನಿಮ್ಮ ವೈಯಕ್ತಿಕ ವಿಷಯ ಅದರಲ್ಲಿ ತಲೆ ಹಾಕೋ ಅವಶ್ಯಕತೆ ಇಲ್ಲ ಅದಕ್ಕೂ ನಿಮ್ಮ ಕೆಲಸಕ್ಕೂ ಸಂಬಂಧವಿರಬಾರದು ಒಪ್ತೀನಿ ಆದರೆ ಈ ವೈದ್ಯ ವೃತ್ತಿ ಸೇವೆ ಅಲ್ಲಿಗೆ ವೈದ್ಯ ಸಭ್ಯನಾಗಿರಬೇಕು ಹೌದೋ ಅಲ್ಲವೋ ಅದು ಬೇಡ ಆದರೆ ಈ ಜನಕ್ಕೆ ಭ್ರಮೆ ಇದೆ ಹೆಂಡತಿ ಮಕ್ಕಳನ್ನು ಬಿಟ್ಟವನು ಸಭ್ಯ ಹೇಗಾಗ್ತಾನೆ ವೈಯಕ್ತಿಕವಾಗಿ ನೀವು ಹೇಗೇ ಇರಿ ಸಭ್ಯತೆಯ ಮುಖವಾಡದ ಅವಶ್ಯಕತೆ ಈ ವೃತ್ತಿಗಿದೆ ಸಭ್ಯನಲ್ಲದವನ್ನ ನಾನು ಈ ಸಂಸ್ಥೆಯಲ್ಲಿ ತೊಡಗಿಸಿಕೊಂಡ್ರೆ ಅದರ ಹೆಸರು ಹೋಗುತ್ತೆ ಬರೋ ಜನ ಕಮ್ಮಿ ಆಗ್ತಾರೆ ಸಂಪಾದನೆಗೆ ಕುತ್ತಾಗತ್ತೆ ಅದಕ್ಕೆ ನನ್ನ ಕೆಲಸಕ್ಕೆ ಸಭ್ಯರ ಅವಶ್ಯಕತೆ ಇದೆ ಶ್ಯಾಮಸುಂದ್ರನಿಗೆ ಮಾತು ಹೊರಡಲಿಲ್ಲ ನಾಲ್ಕನೇ ಕ್ಲಾಸ್ ಡ್ರಾಪ್ ಔಟು ಅವನ ಪ್ರಪಂಚ ಜ್ಞಾನ ಇವನನ್ನು ಸುಮ್ಮನಾಗಿ ಸಿತ್ತು ಅವನು ಮತ್ತಂದ ಸಂಪೂರ್ಣ ಸಭ್ಯರನ್ನೇ ಕೆಲಸಕ್ಕೆ ತಗೋಬಹುದು ಅದು ಪ್ರಯೋಜನ ಆಗಲ್ಲ ಅವರು ಕೈ ತೊಳಕೊಂಡು ಸೇವೆಗೆ ನಿಲ್ತಾರೆ ನಾನಿಲ್ಲಿ ಬಂಡವಾಳ ಹಾಕಿದ್ದೀನಿ ಲಾಭ ಮತ್ತು ಹೂಡಿಕೆ ಎರಡೂ ವಾಪಸ್ಸು ಬರೋದು ಹೇಗೆ ಸಭ್ಯತೆಯ ಮುಖವಾಡ ಇರಬೇಕು ಆದರೆ ಸಂಪೂರ್ಣ ಅಸಭ್ಯನಾಗಿರಬೇಕು ಸಂಸ್ಕೃತಿಯ ಸಂಪೂರ್ಣ ಅರಿವಿರಬೇಕು ಭಾಷೆ ಸ್ವಚ್ಛವಾಗಿರಬೇಕು ಮಾನಸಿಕವಾಗಿ ಅದನ್ನು ಬಿಟ್ಟು ಬದುಕಬೇಕು ಬರುವ ರೋಗಿಗಳಿಗೆ ನಿಮ್ಮ ವಿದ್ಯೆಯ ಪರಿಣಿತಿಯ ಅವಶ್ಯಕತೆ ಇದೆ ಆದರೆ ನನಗೆ ಪ್ರಯೋಜನ ಆಗೋದು ನಿಮ್ಮ ಮನಸ್ಥಿತಿ ತಾಯಿಯಾಗಿ ಸಾಕಿ ಅಕ್ಕನಾಗಿ ನಿಂತು ಅಂಡು ತೊಳೆದವಳೊಟ್ಟಿಗೆ ಹಾಸಿಗೆ ಹಂಚಿಕೊಂಡು ಹಣಕ್ಕಿತ್ತರಲ್ಲ ನಿಮ್ಮ ಈ ಮನಸ್ಥಿತಿ ನನಗೆ ಪ್ರಯೋಜನಕ್ಕೆ ಬರುತ್ತೆ ಕರ್ಕೊಂಡು ಬನ್ನಿ ಹೆಂಡತಿ ಮಕ್ಕಳನ್ನು ಒಂದು ಮುಖವಾಡ ಇರುತ್ತೆ ಮೇಷ್ಟ್ರ ಋಣ ಅಂತ ನಾನು ಕೆಲಸ ಕೊಟ್ಟೆ ಹೆಂಡತಿ ಮಕ್ಕಳನ್ನು ನೀವು ಸುಖವಾಗಿ ಸಾಕಿದಿರಿ ಅವರು ಮಾಡಿದ ಸಹಾಯಕ್ಕೆ ಕೃತಜ್ಞತಾಪೂರ್ವಕವಾಗಿ ಹತ್ತರಷ್ಟು ಸುಖ ಕೊಟ್ಟ್ರಿ ಇಬ್ಬರಿಗೂ ಅವಶ್ಯ ಈ ಮುಖವಾಡ ಬೇಕು ಈ ಮುಖವಾಡ ತಗೊಂಡು ಬನ್ನಿ ಹೊರಟು ನಿಂತೋನು ತಿರುಗಿ ಲಂದ ಲೂಟಿಗೆ ಚೈತನ್ಯ ಮನಸ್ಥಿತಿ ಬೇಕು ಶಿಕ್ಷೆಯಿಂದ ತಪ್ಪಿಸಿಕೊಂಡು ಸುಖಿಸೋಕೆ ಮುಖವಾಡ ಬೇಕು ನಾಗರಿಕ ಪ್ರಪಂಚ ಇದು ಮುಖವಾಡಗಳನ್ನು ನಂಬುವಷ್ಟು ಮನುಷ್ಯರನ್ನು ನಂಬಲ್ಲ ಹಾದರಕ್ಕೆ ಇಲ್ಲಿ ಅವಕಾಶ ಹೆಚ್ಚು ಸದ್ಗೃಹಸ್ಥನ ಮುಖವಾಳ ಇದ್ದರೆ ಇನ್ನೂ ಹೆಚ್ಚು ಅಲ್ಲದೆ ಅದಕ್ಕೊಂದು ರೆಸ್ಪೆಕ್ಟಬಿಲಿಟಿನೂ ಬರುತ್ತೆ ಕರ್ಕೊಂಡು ಬನ್ನಿ ಸುರಸುಂದರಾಂಗ ಅಂಗ ಮೆರಿಟು ರ್ಯಾಂಕು ಗೋಲ್ಡ್ ಮೆಡಲಿಸ್ಟು ಡಾಕ್ಟ್ರು ಮನುಷ್ಯತ್ವ ಮರೀದೆ ಮೆಳ್ಳಗಣ್ಣು ಪೆದ್ದು ಪೆದ್ದಾಗಿ ಕೂತಿರೋ ಹೆಣ್ಣನ್ನು ಯಾವತ್ತೋ ಮಾಡಿದ ಒಂದು ಸಣ್ಣ ತಪ್ಪಿಗಾಗಿ ಮದುವೆ ಆಗಿ ಹೆಂಡತಿಯಂಥ ಪಟ್ಟದಲ್ಲಿ ಕೂರಿಸಿ ಕಾಲವೂ ಸಾಕ್ತಾನೆ ವಾಹ್ ಅದ್ಭುತ ಪಟ್ಟ ದೇವರು ಬಿಡಿ ಸಾರ್ ನೀವು ಎಸ್ ಪಿ ಹೀಗೆ ಅಂದ ಹೋದ ಕರ್ಮ ಕಣೆ ನೀನು ಮುಟ್ಟಿದ್ರೆ ಮಕ್ಕಳಾಗತ್ತೆ ಶ್ಯಾಮ್ಸುಂದರ ಗೋಡೆ ಹೊರಗೆ ನಿಂತು ತಲೆ ಕೆಳಗೆ ಹಾಕಿ ಕೂತಿದ್ದ ಹೆಂಡತಿಗೆ ಹೇಳ್ತಿದ್ದ ಮುಖದ ಭಾವ ಕಾಣ್ತಿರಲಿಲ್ಲ ಮಕ್ಕಳಿಬ್ಬರು ಜಗಲಿ ಮೇಲೆ ಅಮ್ಮ ಮಗ ಆಟ ಆಡ್ತಿದ್ದರು ಸರಸ್ವತಿಯ ಮೊರದಲ್ಲಿ ಅಕ್ಕಿ ಹಾಕ್ಕೊಂಡು ಕಲ್ಲು ಹೆಕ್ತಿದ್ಲು ಅವಳಿಗೆ ಇವನ ಕಂಠದ ರಾಗದ ಪರಿಚಯ ಇತ್ತು ಕೆಲಸವಾಗಬೇಕಿದ್ದಾನೆ ಕೆಲಸವಾಗಬೇಕಿದೆ ಬಂದಿದ್ದಾನೆ ಅನ್ನೋದು ಸ್ಪಷ್ಟವಾಗಿತ್ತು ಭಾವೋದ್ವೇಗಗಳೇ ಇಲ್ಲದೆ ಕೆಲಸ ಮುಂದುವರಿಸಿದ್ಲು ಅವನ ಮಾತು ಮುಂದುವರೆದಿತ್ತು ವರ್ಷಗಟ್ಟಲೆ ಸಂಸಾರ ಮಾಡ್ತಾರೆ ಸಾಲದು ಅಂತ ವೈದ್ಯರ ಸಹಾಯನೂ ಪಡಿತಾರೆ ಮಕ್ಕಳಾಗಲ್ಲ ನೀನು ನೋಡು ಮುಟ್ಟಿದರೆ ಸಾಕು ಮಕ್ಕಳಾಗತ್ತೆ ಇದಕ್ಕೆ ಪ್ರತಿಕ್ರಿಯಿಸೋದು ಹೇಗೆ ಸುಮ್ಮನಿದ್ಲು ಸುಮ್ಮನಿರಬಹುದಿತ್ತೋ ಏನೋ ಅದೊಂದು ರಾತ್ರಿ ವಯಸ್ಸು ಆಯಿತು ಹೋಯಿತು ತಪ್ಪೋ ಸರಿನೋ ಸುಖ ಅಂತೂ ಇತ್ತು ಮರೆತು ಸುಮ್ಮನಿರಬಹುದಿತ್ತು ಅಪ್ಪ ಮಗಳು ರಂಪ ಮಾಡಿದ್ರಿ ನಾನು ಓಡಬಹುದಿತ್ತು ಆಗಲ್ಲ ಅನ್ನಬಹುದಿತ್ತು ಸಭ್ಯ ತಲೆ ಆಡಿಸ್ದೆ ಸರಸ್ವತಿಗೆ ನಗು ಬಂತು ಇವನೇ ಸಭ್ಯನಾದರೆ ಇನ್ನು ಅಸಭ್ಯರು ಹೇಗಿದ್ದಾರು ಏನು ನಗತೀಯ ಎರಡನೇದು ಯಾಕೆ ಅಂತಾನ ಮದುವೆ ಆಗಿತ್ತು ಸುಖ ಕೊಟ್ಟರೆ ನಾನೇ ಸುಖ ಕೊಡಬೇಕಲ್ವಾ ಅವನಿಗೆ ಕ್ಷಣ ಅನ್ನಿಸ್ತು ಇದು ಭಂಡತನದ ಪರಮಾವಧಿ ಅಂತ ಕುಣಿತಿದ್ದ ಕೆಂಬೂತಕ್ಕೆ ಒಂದು ಕ್ಷಣ ತಾನು ನವಿಲಲ್ಲ ಅನ್ನೋದರ ಅರಿವಾಗಿ ಕೆದರಿದ್ದ ಪುಕ್ಕಾನ ಮುಚ್ಚಿಕೊಂಡು ಮೌನವಾದ ಮಾತಾಡದೆ ವಿಷಯ ಬಗೆಹರಿಯೋದು ಹೇಗೆ ಹಾಗಾಗಿ ಮತ್ತೆ ಶುರು ಮಾಡ್ದ ಪ್ಯಾಕ್ ಮಾಡು ಬೆಳಗ್ಗೆ ಹೋಗೋಣ ಇದು ಅವಳು ನಿರೀಕ್ಷಿಸಿರಲಿಲ್ಲ ಎಲ್ಲಿಗೆ ಕೆಲಸ ಸಿಕ್ಕಿದೆ ಅಲ್ಲಿ ಕ್ವಾರ್ಟರ್ಸ್ ಕೊಡ್ತಾರೆ ತಲೆ ಎತ್ತಿ ನೋಡಿದ್ಲು ಸತ್ಯನ ಸುಳ್ಳ ಮೆಳ್ಳಗಣ್ಣು ದೃಷ್ಟಿನ ಒಂದೇ ಬಿಂದುವಿನಲ್ಲಿ ಹಿಡಿದಿಟ್ಟುಕೊಳ್ಳುವ ಪ್ರಯತ್ನದಲ್ಲಿತ್ತು ಮಕ್ಕಳ ಭವಿಷ್ಯ ಮುಖ್ಯ ನಾನು ಎಮ್ ಬಿ ಬಿ ಎಸ್ ಗೋಲ್ಡ್ ಮೆಡಲಿಸ್ಟು ಈಗ ಎಮ್ ಡಿ ಉದ್ದಕ್ಕೂ ಡಿಸ್ಟಿಂಕ್ಷನ್ನು ನೀನು ಎಸ್ ಎಲ್ ಸಿ ಎಂಟನೇ ಅಟೆಂಪ್ಟು ಮಕ್ಕಳು ಹಾಗಾಗಬಾರ್ದು ಮಕ್ಕಳ ಭವಿಷ್ಯ ಮುಖ್ಯ ನಂಬಿಕೆ ಆಗಲಿಲ್ಲ ಅವಳಿಗೆ ಅವನದ್ದೇ ಮುಂದುವರಿಯಿತು ಸತ್ಯ ನನಗೆ ನೀನು ಯಾವುದರಲ್ಲೂ ಈಡಲ್ಲ ನಾನು ವೆಲ್ ಬಿಲ್ಟ್ ನೋಡೋಕ್ಕೆ ಸುಂದರವಾಗಿದ್ದೀನಿ ನೀನು ಹೇಳೋದೇ ಬೇಕಿಲ್ಲ ಗೊತ್ತೇ ಇದೆ ಮಚ್ಚೆ ಅನ್ನೋ ಹಾಗೆ ಮೆಳ್ಳಗಣ್ಣು ಬೇರೆ ಯು ಆರ್ ನಾಟ್ ಎ ಮ್ಯಾಚ್ ಟು ಮೀ ದೈಹಿಕವಾಗಿಯೂ ಅಲ್ಲ ಬೌದ್ಧಿಕವಾಗಿಯೂ ಅಲ್ಲ ಮಾನಸಿಕವಾಗಿಯೂ ಅಲ್ಲ ಆದರೂ ಮದುವೆ ಆಗಿದ್ದೀನಿ ಕರ್ಕೊಂಡು ಹೋಗ್ತೀನಿ ಮಕ್ಕಳ ಭವಿಷ್ಯ ಮುಖ್ಯ ಬಾ ಕೋಪ ಬಂತು ಇವಳಿಗೆ ಚಡ್ಡೀಲಿ ಹೇತ್ಕೊಂಡು ಬರ್ತಿದ್ದವನ್ನ ಕಂಕಳಿಗೆ ಕೈ ಹಾಕಿ ಬೆನ್ನ ಮೇಲೆ ಗುದ್ದಿ ದರ ದರ ಎಳ್ಕೊಂಡು ಹೋಗಿ ತೊಳಿತಿದ್ದವಳು ಗಬ್ಬು ವಾಸನೆ ಈಗಲೂ ನೆನಪಾದಾಗಲೆಲ್ಲ ಮೂಗಲ್ಲಿ ಗಾಢವಾಗಿ ಸುಳಿದು ವಾಕರಿಕೆ ಬರುತ್ತೆ ತಿರುಗಿಸಿ ಅಣ್ಣೋಣ ಅನ್ನಿಸ್ದವಳು ಕ್ಷಣ ಚಿಂತಿಸಿ ಸುಮ್ಮನಾದಳು ಮಕ್ಕಳ ಭವಿಷ್ಯ ಹಸನಾಗೋದಾದರೆ ಯಾಕೆ ಬೇಡ ಅವನ ಮಾತು ಮುಂದುವರಿಯಿತು ಮೊದಲಿಗೆ ತಾಯಿ ಸರಿನೇ ನಂತರ ಅಕ್ಕ ಅದೆ ಅದೂ ಸರಿನೇ ಆ ಗೌರವ ನನಗಿದೆ ಆದರೆ ಮೆಳ್ಳುಗಣ್ಣು ಕೆಟ್ಟ ಆಕಾರ ನಿಂದು ಅಕ್ಕ ತಾಯಿ ಹೇಗಿದ್ದರೂ ಸರಿನೇ ಅದು ನಮ್ಮ ಆಯ್ಕೆ ಅಲ್ಲ ಹೆಂಡತಿ ಮೆಳ್ಳುಗಣ್ಣು ನಮ್ಮ ಆಯ್ಕೆ ತಪ್ಪಲ್ಲವಾ ಹಾಗಂತ ದೂರ ಮಾಡಲ್ಲ ಬಾ ಮಕ್ಕಳ ಭವಿಷ್ಯ ಮುಖ್ಯ ಸತ್ಯ ಹೇಳು ಇವಳಂದ್ಲು ಸತ್ಯನೇ ಹೇಳ್ತಿರೋದು ಅವನಂದ ನೀನು ಗಂಟೆ ಅಲ್ಲಾಡಿಸ್ಕೊಂಡು ತಿರುಗ್ತಿದ್ದ ಕಾಲದಿಂದ ನೋಡ್ತಿದ್ದೀನಿ ಸತ್ಯ ಹೇಳು ಸತ್ಯ ಕಣೆ ನನ್ನಾಣೆ ನನ್ನ ಮೇಲಿನ ಸಹಾನುಭೂತಿ ಮಕ್ಕಳ ಭವಿಷ್ಯ ಅದಕ್ಕೆ ಕರಿತಿದ್ದೀಯಾ ನನಗೊಂದು ಬದುಕು ಕೊಡ್ತಿದ್ದೀಯಾ ಹೌದಾ ಖಂಡಿತ ಈಗ ನಿನ್ನೊಟ್ಟಿಗೆ ಬರೆದಿದ್ದರೆ ಕಳ್ಕೊಳ್ಳೋದು ನಾನೇ ಮಕ್ಕಳ ಭವಿಷ್ಯ ಕೆಡತ್ತೆ ಅದಾ ಹೌದು ಸಾಯಿಲೆ ಬಿಡು ನಾನು ಬರಲ್ಲ ಕೋಪ ಬಂತು ಶ್ಯಾಮ್ಸುಂದರನಿಗೆ ಅವಳ ಸರತಿ ಅವಳ ಬಡದ್ಲು ಯಾವತ್ತೂ ಇಲ್ಲದವನು ಇವತ್ತು ಹುಡುಕೊಂಡು ಬಂದಿದ್ದೀಯ ಕಾರಣನೇ ಇಲ್ಲದೆ ಬರೋ ಪ್ರಾಣಿ ನೀನಲ್ಲ ಸತ್ಯ ಹೇಳು ಬರ್ತೀನಿ ಇಲ್ಲ ನಿನ್ನ ದಾರಿ ನಿನಗೆ ನನ್ನದು ನನಗೆ ಗಟ್ಟಿಯಾಗಿದ್ದೀನಿ ದುಡಿತೀನಿ ಅಪರಿಚಿತ ನೀನು ಪ್ರವರವೇ ಇಲ್ಲದ ಮನುಷ್ಯ ನಿನ್ನನ್ನೇ ಸಾಕಿ ಈ ಎತ್ತರಕ್ಕೆ ನಿಲ್ಲಿಸಿದವಳು ಮಕ್ಕಳನ್ನು ರಸ್ತೆಗೆ ಬಿಡ್ತೀನ ನಿನ್ನನ್ನು ಮೀರಿ ಅವು ಬೆಳೆಯತ್ತವೆ ಇಂದ್ರ ಚಂದ್ರ ದೇವೇಂದ್ರ ಗಂಡನಿಗೆ ಅಂತೀವಿ ಪಕ್ಕದಲ್ಲಿ ಕೂರಿಸ್ತೀವಿ ಅಯೋಗ್ಯನಾದರೆ ಮೂಲೆಗೆ ದಬ್ಬಿ ಪಟ್ಟದಲ್ಲಿ ನಾವೇ ಕೂತು ಆಡಳಿತ ನಡೆಸ್ತೀವಿ ಹೆಣ್ಣು ನಾನು ಹೆತ್ತವನ್ನು ರಸ್ತೆಗೆ ಬಿಡಲ್ಲ ಎದ್ಲು ದರಿದ್ರದ ಹೆಂಗಸು ಅಭಿಮಾನ ಹೆಚ್ಚು ಸತ್ಯವಾಡದಿದ್ದರೆ ಒದ್ದು ಆಚೆಗೆ ಹಾಕ್ತಾಳೆ ಅನಿಸಿ ಉಳಿದ ಎಸ್ ಪಿದು ಹಾಸ್ಟ್ಲು ಹಾಸ್ಪಿಟಲ್ಲು ಮತ್ತು ಕಾಲೇಜು ಹೋಗಿದ್ದೆ ಭೇಟಿಯಾಗಿದ್ದೆ ಅವರಿಗೆ ನಿನ್ನಪ್ಪ ಗೊತ್ತು ಇಲ್ಲಿ ಕಥೆಯೆಲ್ಲ ಗೊತ್ತು ಅದೇನೋ ಋಣವಂತೆ ತೀರಿಸಬೇಕಂತೆ ಹೆಂಡತಿ ಮಕ್ಕಳೊಟ್ಟಿಗೆ ಬನ್ನಿ ಅಂದ ನಕ್ಕಳು ಸರಸ್ವತಿ ಮಕ್ಕಳ ಭವಿಷ್ಯ ಮುಖ್ಯ ಜೊತೆಗೆ ಹೋದರೆ ಅದು ಹಸನು ಅಂತ ಗೊತ್ತಿತ್ತು ಒಳಗೆ ಸತ್ಯ ಬೇಕಿತ್ತು ಅಂದಲು ಹೆಣ್ಣು ಕಣೋ ನಾನು ತಾಯಿಯಾಗಿ ಮೈ ತಿಕ್ಕಿದ್ದೀನಿ ಸ್ನಾನ ಮಾಡಿಸಿದ್ದೀನಿ ಹಾಲು ಕುಡಿಸಿ ಹಣ್ಣು ಹಂಪಲು ತಿನ್ನಿಸಿದ್ದೀನಿ ಅಕ್ಕನಾಗಿ ಕೈ ಹಿಡಿದು ನಡೆಸಿದ್ದೀನಿ ನಾಲ್ಕು ರತ್ತೆ ಸುತ್ತಿಸಿದ್ದೀನಿ ಹಾರೋ ಹಕ್ಕಿ ಚಿಟ್ಟೆ ಚಿಗುರು ಮರ ಗಿಡ ಊರು ಕೆರಿ ಎಲ್ಲದರ ಪರಿಚಯ ಮಾಡಿಸಿದ್ದೀನಿ ಹೆಂಡತಿಯಾಗಿ ಬಿಗಿದಪ್ಪಿದ್ದೀನಿ ಸುಖ ಕೊಟ್ಟಿದ್ದೀನಿ ಏನು ಭ್ರಮೇನ ಅಂಗಾಂಗಗಳನ್ನು ತಡವಿದಾಗ ಸುಖಕ್ಕೆ ತಡಕ್ತಿದ್ದೆ ಅಂತಲ ಇಲ್ಲ ಕಣೋ ಮನಸ್ಸು ಭಾವಗಳನ್ನು ತಡಕ್ತಿದ್ದೆ ನಿನ್ನೊಟ್ಟಿಗಿನ ಒಂದೊಂದು ಕ್ರಿಯೆಯಲ್ಲೂ ನನಗೆ ಅರ್ಥವಾಗಿದ್ದು ಮನುಷ್ಯ ನೀನು ನನಗೆ ಗೊತ್ತು ಬೆಳಗ್ಗೆ ಹೋಗೋಣ ಎದ್ದು ನಿನ್ನ ಗಂಡಸು ಬಾಹ್ಯ ಕೆದಕ್ತಾನೆ ಹೆಣ್ಣು ಆಂತರ್ಯ ಅರಸ್ತಾಳೆ ನಾನು ಹೆಚ್ಚು ಓದಿಲ್ಲ ಕಲಿತ ಕೈ ಕೆಲಸ ಈ ಊರಿಗೆ ಸರಿ ಅಲ್ಲಿ ಪ್ರಯೋಜನಕ್ಕೆ ಬರಲ್ಲ ಬದುಕಿನ ಅವಶ್ಯಕತೆಗಳಿಗೆ ಸಂಪೂರ್ಣ ನೀನೇ ಜವಾಬ್ದಾರ ನಿನ್ನ ಮೇಲೆ ಅವಲಂಬನೆ ನನಗೆ ದುಡಿದು ಗೊತ್ತು ಬೇಡಿ ಗೊತ್ತಿಲ್ಲ ಕೊಟ್ಟೇನು ಕೈ ಚಾಚಲ್ಲ ಪ್ರತಿ ತಿಂಗಳು ಐದರ ಒಳಗೆ ಅವಶ್ಯಕತೆಗೆ ಬೇಕಾದಷ್ಟು ಹಣ ನನ್ನ ಕೈ ಸೇರಬೇಕು ಹೋಗೋಣ ವ್ಯವಸ್ಥೆಗಳನ್ನು ಮಾಡು ಅಂದುಕೊಂಡ ಅಹಂಕಾರ ಮುಂದೆ ಅದಕ್ಕೆ ಮತ್ತಂದಲು ಎರಡು ತಿಂಗಳು ನೋಡ್ತೀನಿ ವ್ಯವಸ್ಥೆ ಸೌಕರ್ಯವಾದರೆ ಮುಂದುವರಿಯತ್ತೆ ಇಲ್ಲ ಅಂದರೆ ಇಲ್ಲ ತಾಯಿ ನಾನು ಮಕ್ಕಳ ಭವಿಷ್ಯ ರೂಪಿಸೋದು ನನಗೆ ಗೊತ್ತು ಈಗ ಬರ್ತಿರೋದು ನಿನ್ನ ಭವಿಷ್ಯಕ್ಕೆ ಅಷ್ಟು ನೆನಪಿರಲಿ ನಿನ್ನ ಅವಶ್ಯಕತೆ ಅದು ನೆನಪಿರಲಿ ಒಳಗೆ ಹೋದಲು ರಾತ್ರಿಗೆ ಬೇಯಿಸಬೇಕಿತ್ತು ಒಳಗೆ ಪಾಪ ಬೇಯ್ತಿದ್ಲು ರಾತ್ರಿ ಮಲಗದವಳಿಗೆ ಬಹಳ ಹೊತ್ತು ನಿದ್ದೆ ಬರಲಿಲ್ಲ ಮಕ್ಕಳು ನಿದ್ದೆಯಲ್ಲಿದ್ದರು ಇವನಿಗೆ ಜಗಲಿ ಮೇಲೆ ಹಾಸಿದ್ಲು ಬದುಕಿನಲ್ಲಿ ಮೊದಲನೇ ಸಾರ್ತಿ ಬೇರು ಸಮೇತ ಎದ್ದು ಮತ್ತೆಲ್ಲೋ ಬೇರು ಬಿಡುವ ಸನ್ನಿವೇಶ ದಿಗಿಲಿತ್ತು ದುಗುಡ ಇತ್ತು ಆತಂಕವಿತ್ತು ಅಳುಕಿತ್ತು ಮಕ್ಕಳ ಭವಿಷ್ಯಕ್ಕೆ ಇಲ್ಲಿಗಿಂತ ಅಲ್ಲೇ ಸರಿ ಅನ್ನುವ ಭಾವವಿತ್ತು ಊರು ಬಿಟ್ಟೆ ಅನಿಸೋದ್ರೊಳಗೆ ಅಪ್ಪ ಸತ್ತ ದುಃಖ ಆವರಿಸಿತ್ತು ಬಹಳ ಹೊತ್ತು ಹತ್ತಲು ಸ್ವಂತ ಸೂತಕ ಕಳೆಯೋವರೆಗೂ ಅತ್ಲು ಅದು ಯಾವಾಗಲೂ ನಿದ್ದೆ ಹತ್ತಿತ್ತು ಪಕ್ಕಕ್ಕೆ ಯಾರೋ ಬಂದರು ಅಂತ ಅನ್ನಿಸ್ತು ಧಡಕ್ಕಂತೆ ಎಚ್ಚರವಾದರೆ ಈ ಮನುಷ್ಯ ಅವಳಿಗೆ ಅವನು ಸಂಪೂರ್ಣ ಅಪರಿಚಿತ ಅನ್ನಿಸಿ ದೂಡಿದ್ಲು ಗಂಡ ಅವನು ವ್ಯಗ್ರನಾದ ಬಲವಂತಕ್ಕೆ ಇಳಿದ ಎದ್ದು ಕೂತವಳು ರಪ್ಪಂತ ಹೊಡೆದ್ಲು ಅವನು ಅವಾಕ್ಕಾಗಿ ದಿಟ್ಟಿಸ್ದ ಆ ಕತ್ತಲಲ್ಲೂ ಕಣ್ಣು ಕೆಂಪಗಾಗಿದ್ದದ್ದು ಕಾಣಿಸ್ತು ಅಂದ್ಲು ನಿನ್ನ ಅವಶ್ಯಕತೆಗೆ ಬರ್ತಿದ್ದೀನಿ ಹಗಲು ಪ್ರದರ್ಶನಕ್ಕೆ ಬೇಡದ ಹೆಂಡತಿ ರಾತ್ರಿ ಹಾಸಿಗೆಗೆ ಯಾಕೆ ಮೈ ಮರಗಟ್ಟಿ ಹೋಗಿದೆ ಬದುಕು ಮುದುಡಾಯಿತು ಬದುಕಿಗೆ ಇನ್ನೂರೋದು ಒಂದೇ ಮಕ್ಕಳು ನೀನು ಗಂಡ ಅಂತ ಅನಿಸಿಲ್ಲ ನನಗೆ ಹಾಗೆ ನೀನು ನಡ್ಕೊಳ್ಳಿಲ್ಲ ಮುಟ್ಟಿದ್ರೆ ಹಾದರ ಅನ್ಸುತ್ತೆ ಎದ್ದು ಹೋಗು ಅವನು ಕೋಪದಿಂದ ಹೆತ್ತಲಿಗೆ ಹೋದ ಅಲ್ಲಿ ಸಿಗರೇಟ್ ಹಚ್ಚಿ ಹೊಗೆ ಊದ್ದ ಅಂದ ಮುಂಡೆ ಎಲ್ಲ ಕಳ್ಕೊಂಡಿದ್ದಾಳೆ ಸುಖನಾದರೂ ಪಟ್ಟು ಸಾಯಿಲಿ ಅಂತ ಪಕ್ಕಕ್ಕೆ ಹೋದರೆ ಹಾದರ ಅಂತಾಳೆ ಮತ್ತು ಮೈ ಮುಟ್ಟಿದರೆ ನನ್ನಾಣೆ ನನಗೇನು ಇರೋ ರೂಪಕ್ಕೆ ವಿದ್ಯೆಗೆ ವೃತ್ತಿಗೆ ದಿನಕ್ಕೊಂದು ಸಿಗ್ತದೆ ಎದುರಿಗೆ ಅಲಿತೀನಿ ಬುದ್ಧಿ ಬರ್ತದೆ ಇವಳು ಅಂದುಕೊಂಡ್ಳು ಬೇರೆ ಕಿತ್ತು ಹೊರಟಿದ್ದೀನಿ ಅತಂತ್ರವಾಗಿ ನಿಂತಿದ್ದೀನಿ ಧಿಕ್ಕರಿಸಿ ಸ್ಥಾನ ಸ್ಥಾಪಿಸದಿದ್ದರೆ ದಾಸ್ಯವಾಗಿ ಹೋಗುತ್ತೆ ಹೆಂಡತಿ ಸ್ವಾತಂತ್ರ್ಯವೇ ಇಲ್ಲದೆ ಬದುಕಬಹುದು ತಾಯಿಗೆ ಸ್ವಾತಂತ್ರ್ಯ ಬೇಕು ಮಕ್ಕಳನ್ನು ಒಪ್ಪ ಮಾಡೋ ಸ್ವಾತಂತ್ರ್ಯ ಸುಲಭ ಅಂದ್ಕೊಂಡಿದ್ದಾನೆ ಕಂಡಿದ್ದಾನೆ ಸುಳೆ ಮಗ ಸೋರಿಸ್ತೀನಿ ಕೆಟ್ಟ ಮಾತು ಮೊದಲನೇ ಸಾರ್ತಿ ಬಂದಿತ್ತು ನಕ್ಕಳು ಮಲಗಿದ್ಲು ಆವತ್ತು ಅವಳಿಗೆ ಒಳ್ಳೆನಿದ್ದೆ ಐದಾರು ವರ್ಷ ಅದುಮಿಟ್ಟಿದ್ದ ಆಕ್ರೋಶ ಒಮ್ಮೆಗೆ ಸಿಡಿದಿತ್ತು ಮನಸ್ಸು ಲಯ ತಪ್ಪಿತ್ತು ಹೆಣ್ಣು ಘರ್ಷಣೆಗೆ ಸಿದ್ಧವಾಗಿ ನಿಂತಿತ್ತು ಮುಂಬರುವ ಪ್ರಳಯದ ಮುನ್ಸೂಚನೆ ಇತ್ತು ಊರು ಬಿಟ್ಟಾಯಿತು ಕ್ವಾರ್ಟರ್ ಸೇರಾಯಿತು ಮಕ್ಕಳನ್ನು ಶಾಲೆ ಮುಟ್ಟಿಸಿದ್ದಾಯಿತು ಸಂಸಾರ ಶುರುವಾಯಿತು ಅದ್ಭುತ ಸಾಮರಸ್ಯವಿತ್ತು ಹಾವು ಮುಗಿಸಿ ಸಂಸಾರದಲ್ಲಿ ತೊಡಗಿದ್ದವು ಅಷ್ಟೇ ಸಾಮರಸ್ಯ ಇಲ್ಲೂ ಇತ್ತು ಒಂದು ಸೆರುಗುಟ್ಟಿದರೆ ಇನ್ನೊಂದು ಬುಸುಗುಟ್ಟೋದು ತಾಯಿ ಸ್ವಚ್ಛಂದವಾಗಿದ್ದೇ ದಾಸ್ಯ ಶುರುವಾಯಿತು ಕಾಡಲ್ಲಿ ಅಲಿತಿದ್ದ ಪ್ರಾಣಿ ಪಕ್ಷಿನ ಝೂನಲ್ಲಿ ತಂದು ಬಿಟ್ಟ ಹಾಗೆ ಅಲ್ಲಿ ಹೊಲಸಿಗೆ ಹೊರಗೆ ಹೋಗ್ತಿದ್ವಿ ಊಟ ತಿಂಡಿ ಬದುಕು ಮನೆಯಲ್ಲೇ ಆಗೋದು ಇಲ್ಲಿ ತದ್ವಿರುದ್ಧ ವಿರುದ್ಧ ಹೊಲಸ ಮನೆಯಲ್ಲೇ ಊಟ ತಿಂಡಿ ಬದುಕನ್ನು ಹೊರಗೆ ಅರಸೋದು ಕನಸಿತ್ತು ಕಣೆ ನನ್ನದೇ ಒಂದು ಮನೆ ನಾನು ಅದರ ಆಡಳಿತದಲ್ಲಿ ಅಡುಗೆ ತಿಂಡಿ ಮಾಡ್ತೀನಿ ಮಕ್ಕಳನ್ನು ಸಿದ್ಧ ಮಾಡಿ ಸ್ಕೂಲಿಗೆ ಕಳಿಸ್ತೀನಿ ಗಂಡ ಆಫೀಸಿಗೆ ಕೆಲಸಕ್ಕೆ ಹೋಗ್ತಾನೆ ಮನೆ ಬಾಗಿಲಿಗೆ ಬಂದು ನಿಂತು ಅವನು ರಸ್ತೆ ಕೊನೆ ಮುಟ್ಟೋವ್ರಿಗೂ ನೋಡಿ ಮತ್ತೆ ಮನೆಯ ಒಪ್ಪ ಮಾಡೋಕ್ಕೆ ನಿಲ್ತೀನಿ ಎಲ್ಲಿ ಅವನಿಗೆ ನಾನು ಅವನ ಹೆಂಡತಿ ಅಂತ ನಾಚಿಕೆ ಸಾಕಿದ ನಾಯಿನ ಕರ್ಕೊಂಡು ಬಂದು ಗೂಡಿಗೆ ಹಾಕೋ ಹಾಗೆ ಹಾಕದ ನಿನಗೆ ಸ್ಕೂಲಿಗೆ ಸೇರಿಸಿದ್ದೊಂದೇ ಬದಲಾವಣೆ ಮಾತಿಲ್ಲ ಕಥೆ ಇಲ್ಲ ಅಡುಗೆ ಮಂದಲಿ ಗ್ಯಾಸ್ ಇಲ್ಲ ಸಾಮಾನಿಲ್ಲ ತಿಂಡಿ ಊಟ ಹತ್ತಿರದ ಹೋಟ್ಲಿಂದ ಬರೋದು ಎಷ್ಟು ದಿನ ವಾರ ಆಮೇಲೆ ಅಡುಗೆ ಅವಳು ಬಂದಳು ಅವಳಿಂದ ಎಲ್ಲ ಬಂತು ಪಾರು ಪತ್ತೆದಾರಿಕೆಗೆ ಅವಳು ನಿಂತಲು ಕಾರಿನ ಡ್ರೈವರ್ ಬಂದ ತೋಟಕ್ಕೆ ಮಾಲಿ ಬಂದ ಗೇಟಕ್ಕೆ ಗೂರ್ಖ ಬಂದ ದರ್ಬಾರು ನಿಂದು ಅಲ್ಲವೇ ದಾಸ್ಯ ಎಲ್ಲೂ ಹೋಗೋ ಹಾಗಿಲ್ಲ ಮನೆಯಲ್ಲಿ ಯಾವುದರ ನಿರ್ಧಾರವೂ ನನ್ನದಲ್ಲ ಉದ್ದ ಕೂದಲಿತ್ತು ನಿನಗೆ ಎಣ್ಣೆ ಹಾಕಿ ತೀಡಿ ತಲೆ ಬಾಚ್ತಿದ್ದೆ ಕರ್ಕೊಂಡು ಹೋಗಿ ಮೇಲ್ಕಟ್ ಮಾಡಿಸ್ಕೊಂಡು ಬಂದ ಅವನ ಸ್ಟೇಟಸ್ ಅಂತೆ ನೀನು ಅವನ ಮಗಳು ಅದಕ್ಕೆ ಹೊಂದಬೇಕಲ್ವ ನಿನ್ನ ಬಾಹ್ಯದ ಇರಸರಿಕೆ ಅದಕ್ಕೆ ಹೊಂದಬೇಕು ನೋಡು ಆಂತರ್ಯದಲ್ಲಿ ವಿಷ ಹೆಚ್ಚಿದಷ್ಟು ಬಾಹ್ಯದ ಆಕಾರ ಆಕರ್ಷಣವಾಗತ್ತೆ ಕಣೆ ಹೂವಿನ ಬಣ್ಣ ಹೂವಿನ ಅಂದ ಬಣ್ಣ ಮಧು ಅದೇ ಸ್ವಾರ್ಥಕ್ಕಂತೆ ಇನ್ನು ಮನುಷ್ಯ ಜೊತೆಗೆ ಮೆದುಳು ಬೇರೆ ಕೇಳಬೇಕಾ ಕ್ಷಣ ಮೌನವಿತ್ತು ವಾತಾವರಣದಲ್ಲಿ ವಿಷಾದ ಪಿಸು ಮಾತಲ್ಲಿ ವಿಷಯ ಹರಿತು ಕೆಲಸದವರಿಗೆ ಗೊತ್ತಾಗಿತ್ತು ನಾನು ಇವನಿಗೆ ಬೇಡವಾದ ಹೆಂಡತಿ ಅವನು ಕಸ ಮಾಡಿದ್ದ ಇವರು ತೊಳಕೊಂಡು ತಿರುಗಿದರು ನಾನು ರಾ ರಾಣಿಗೆ ಒಂದು ಪಟ್ಟವಾದರೆ ದಾಸಿಗೆ ಒಂದು ಪಟ್ಟ ಅವರವರದ್ದೇ ಪಟ್ಟ ಇರುತ್ತೆ ನಾನು ಎರಡೂ ಅಲ್ಲದ್ದು ಸಾಕಿದ ನಾಯಿ ಬೆಕ್ಕಿಗಿಂತ ಕಡೆ ಮನೇಲಿ ಅವರದ್ದೇ ದರ್ಬಾರು ಇಂಥದ್ದು ಬೇಕು ಇದು ಬೇಡ ಎಲ್ಲ ನೇರ ಅವರೊಟ್ಟಿಗೆ ಸಂಪರ್ಕ ಗೋಡೆ ಮೇಲಿನ ಹಲ್ಲಿ ಹೊಲಸು ಸುತ್ತ ಸುಳಿಯೋ ಜಿರಳೆ ಅವಕ್ಕಾದರೂ ಸ್ವಲ್ಪ ಸ್ವಾತಂತ್ರ್ಯ ಇರುತ್ತೆ ನನಗೆ ಅದೂ ಇರಲಿಲ್ಲ ಅವರಿಗೆ ಅರ್ಥ ಆಗಿತ್ತು ನನಗೆ ಅವಮಾನ ಮಾಡಿದರೆ ಅವನಿಗೆ ಸಂತೋಷ ಆಗತ್ತೆ ಅಂತ ಸಿಕ್ಕ ಪ್ರತಿ ಅವಕಾಶದಲ್ಲಿ ಮಾಡ್ತಿದ್ದರು ನಾನು ಕೋಪದಲ್ಲಿ ಕಿರಿಚಿದರೆ ಅವರು ನಗೋರು ರಾತ್ರಿ ಅವನು ಮನೆಗೆ ಬಂದಾಗ ವಿವರ ಅವನನ್ನು ತಲುಪೋದು ನನ್ನ ಕ್ರಿಯೆ ಪ್ರತಿಕ್ರಿಯೆಗಳು ಮನರಂಜನೆ ವಸ್ತುವಾಯಿತು ಮನಸ್ಸು ನಿಧಾನವಾಗಿ ಖಿನ್ನತೆಗೆ ಜಾರ್ತು ಕಷ್ಟ ಕಣೆ ಅಮ್ಮ ಕಷ್ಟವೇ ಕಾಸಿರಲಿಲ್ಲ ಸ್ವತಂತ್ರವಾಗಿ ದುಡಿದು ಬದುಕ್ತಿದ್ದವಳು ಇಲ್ಲಿ ಬಂದು ಸಣ್ಣ ಪುಟ್ಟ ಅವಶ್ಯಕತೆಗಳಿಗೆ ಕೈಚಾಚಬೇಕು ಗಂಡ ಸಂವಹನಿಗೆ ಸಿಕ್ಕಲ್ಲ ಕೆಲಸದವರನ್ನು ಅಡುಗೆಯವರ ಪಾರುಪತ್ಯದಾರಿಕೆಗೆ ಅವರನ್ನು ಕೇಳಬೇಕು ಮೈ ಹಿಡಿಯಾಗಿಸಿ ಕೇಳಬೇಕು ಕರ್ಮಕ್ಕೆ ಹೆಂಗಸು ಬೇರೆ ಕಣೆ ಅವಶ್ಯಕತೆಗಳು ಹೆಚ್ಚು ಮಾನ ಅವಮಾನಗಳ ಕ್ಲೀಷೆ ಸಮೃದ್ಧಿ ಕಷ್ಟ ಕಣೆ ಸಾಕು ಬಿಡೆ ಸಾಕ ಅವರಿಗೆ ಸಾಕಾಗಲಿಲ್ಲ ಎಲ್ಲ ಕ್ರೌರ್ಯದ ನಡುವೆ ಇದ್ದ ಒಂದೇ ಒಂದು ಸಮಾಧಾನ ಮಗ ಅವನ ಆಟ ಪಾಠ ಕುಣಿತ ಅದರಲ್ಲಿ ಸಂಭ್ರಮಿಸ್ತಿದ್ದೆ ಮುಣೆ ಮಗ ಅದಕ್ಕೂ ಕಲ್ಲು ಹಾಕದ ನಡೆಯೋ ಕಾಲು ಎಡೆಬಿತ್ತು ಎಡೆವಿದ್ದು ಇಬ್ಬರಿಗೂ ಗೊತ್ತಾಗ್ತಿತ್ತು ತಾಯಿ ಕೆಟ್ಟ ಮಾತನ್ನ ಇಲ್ಲ ಅಂದೇ ಕಣೆ ಅತ್ಲು ತಾಯಿ ಅಳತ್ಲೇ ಮುಂದುವರೆಸಿದ್ಲು ನಾನು ಹೀಗಿರಲಿಲ್ಲ ಕಣೆ ಸಭ್ಯ ಸಂಸ್ಕೃತಿಯವಳು ನಾಯಿ ಬೆಕ್ಕನ್ನೇ ರಾಜ ರಾಣಿ ಗೌರಿ ಅಂತಿದ್ದವಳು ಮನುಷ್ಯನ ಬ ಮನುಷ್ಯನ ಬಗ್ಗೆ ಕೆಟ್ಟ ಮಾತ ಸಾಧ್ಯವೇ ಇಲ್ಲ ತಪ್ಪೇನಿಲ್ಲ ಬಿಡು ಅಮ್ಮ ಕೊಂದು ಬಿಟ್ಟ ಕಣೇ ನನ್ನನ್ನು ಕೊಂದುಬಿಟ್ಟ ಸಮಚಿತ್ತ ಅಸಮವಾಯಿತು ಚಾಂಚಲ್ಯ ಸಲೀಸು ಸೌಕರ್ಯ ಅನ್ನಿಸ್ತು ಏನನ್ನಿಸುತ್ತೆ ನಿನಗೆ ನನ್ನ ಬುದ್ಧಿ ಸ್ಥಿಮಿತದಲ್ಲಿರಲಿಲ್ಲ ಅಂತಾನ ಸತ್ಯ ಹೇಳು ಕ್ರಿಯೆ ಅವರದ್ದು ನಿನ್ನದು ಪ್ರತಿಕ್ರಿಯೆ ಸ್ವಾಭಾವಿಕ ಪ್ರತಿಕ್ರಿಯೆ ಅಲ್ವ ಅದೊಂದು ದಿನ ಆವತ್ತು ಭಾನುವಾರ ಇರಬೇಕು ಮನೆಗೆ ಇವನ ಜೊತೆಯಲ್ಲಿ ಕೆಲಸ ಮಾಡೋ ಡಾಕ್ಟ್ರುಗಳು ಮತ್ತು ಅವರ ಮನೆಯವರ ಮಕ್ಕಳು ಒಂದು ಹತ್ತು ಹದಿನೈದು ಜನ ಬಂದಿದ್ದರು ಮಾತು ಕತೆ ಎಲ್ಲ ಜೋರಾಗಿತ್ತು ನನಗೆ ಹೊರಗೆ ಹೋಗಬೇಕು ಅವರೊಟ್ಟಿಗೆ ಕೂರಬೇಕು ಅದರ ಭಾಗವಾಗಬೇಕು ಯವನಕ್ಕೆ ಅರಿಯಲಿಲ್ಲ ನನಗೆ ಹೋಗೋಣ ಅಂದರೆ ಉಟ್ಟ ಸೀರೆ ಸರಿಯಿಲ್ಲ ಹೊಸದಕ್ಕೆ ಕಾಸಿಲ್ಲ ಮೈಮೇಲೆ ಒಂದು ಒಡವೆ ಇಲ್ಲ ಸ್ನೋ ಪೌಡರ್ ಸ್ನಾನದ ಸೋಪು ಟೂತ್ಪೇಸ್ಟು ಅಡುಗೆ ಅವಳು ಮಾಡೋ ಲಿಸ್ಟಲ್ಲಿ ಸೇರ್ಸೋಕ್ಕೆ ಗೋಗಿರಿ ಬೇಕು ಅವಳು ಬರೀಲೊಲ್ಲಳು ನಾನು ಬಿಡಲೊಲ್ಲೆ ಹಾಸಿಗೆ ಸುಖಕ್ಕೆ ಹತ್ತಿರಕ್ಕೆ ಬಂದಾಗ ಧಿಕ್ಕರಿಸಿ ದೂರ ತಳ್ಳಿ ಕಪಾಳಕ್ಕೆ ಬಾರಿಸಿದ್ದಕ್ಕೆ ಅವನು ಪ್ರತಿಕ್ರಿಯಿಸ್ತಿದ್ದ ಹ್ಞೂ ಮನಸ್ಸು ವಿಹ್ವಲವಾಯಿತು ಕೋಪ ಉಕ್ಕಿತ್ತು ನಾನು ಅವನ ಹೆಂಡತಿ ನನ್ನನ್ನು ಅವನು ಇಟ್ಟಿರೋ ರೀತಿ ಇದು ಅಂತ ಜಗತ್ತಿಗೆ ತೋರಿಸಿ ಅವನನ್ನು ಅವಮಾನ ಮಾಡಿಸ್ಬೇಕು ಅನ್ನಿಸ್ತು ಕರ್ಮ ಕಣೆ ನನಗೆ ಅರ್ಥನೇ ಆಗಲಿಲ್ಲ ನಾನು ಬತ್ತಲು ಹೋಗಿ ನಿಂತರೂ ಅದಕ್ಕೆ ಅವನೇ ಕಾರಣನಾದರೂ ಪ್ರಪಂಚ ನಂಬೋದು ಅವನನ್ನೇ ಅಲ್ವ ಪಾಪ ಇಂಥವನಿಗೆ ಈ ಹೆಂಡತಿನ ಅಂತಾರೆ ಡಾಕ್ಟ್ರು ಹೆಂಡತಿನ ಹೀಗಿಟ್ಟಿದ್ದಾನೆ ಅನ್ನಲ್ಲ ಸಹಾನುಭೂತಿ ಅವನ ಕಡೆಗೆ ಅಲ್ಲವ ರಾವಣ ಸೀತೆಯನ್ನು ಅಪಹರಿಸಿದರೂ ಕೂಡ ಅಶೋಕವನದಲ್ಲಿಟ್ಟ ಅವಳ ಒಪ್ಪಿಗೆಗೆ ಕಾದ ಅಂತಾರೆ ಹೊರತು ಹೊತ್ತು ಹೋದದ್ದು ಅಪರಾಧ ಅನ್ನೋ ಭಾವಕ್ಕೆ ದಬ್ಬಲ್ಲ ಅಲ್ಲ ಮುಟ್ಟಿಲ್ಲ ಮಲಗಲಿಲ್ಲ ಅನ್ನೋದೇ ದೊಡ್ಡಸ್ತಿಕೆ ಹೊತ್ತು ಹೋದದ್ದು ಲೆಕ್ಕಕ್ಕೆ ಬರಲ್ಲ ನೋಡು ಇಕ್ಕಟ್ಟು ಅನಿಸಿದರೆ ಹತ್ತು ಜನರೊಟ್ಟಿಗೆ ಮಲಗಿ ಹೇಳ್ತಾಳೆ ಹೆಂಗಸು ಆಗತ್ತಾ ಶಂಡ್ರು ಮಗಳು ನಕ್ಕಳು ಯಾಕೆ ಬಹಳ ಸಭ್ಯ ಭಾಷೆ ಬಳಸಿದೆ ಕೆಟ್ಟ ಮಾತನ್ನು ನಾನೇನು ಅಂದ್ಕೊಳ್ಳಲ್ಲ ನಿನ್ನ ಅಪ್ಪ ಕಣೆ ಅವನು ಅದಕ್ಕೇನು ಮಾಡೋಕ್ಕಾಗತ್ತೆ ಅಯೋಗ್ಯ ಮೇಲೆ ಅಯೋಗ್ಯನೇ ಅನ್ನಲ್ಲ ಹಾಂ ಗಂಡ ದೇವರಂತೆ ಭಗವಂತನ ನಾಮಸ್ಮರಣೆ ನಡೀಲಿ ಬೇಡವೇ ಸಂಕೋಚವಾಗತ್ತೆ ನಕ್ಕಳು ತಾಯಿ ಮಗಳು ನಕ್ಕಳು ಕಂಠದ ಕಫ ಆಚೆಗೆ ಬಂದರೆ ಅಸಹ್ಯ ಅಂತ ಹಿಡಿದಿಟ್ಟರೆ ಒಳಗೆ ವಿಷಯವಾಗತ್ತೆ ಇದು ಮನಸ್ಸಿನ ವಿಷಯ ಕಾರಿಬಿಡೋದು ವಾಸಿ ಅವರ ತಿಂಡಿ ಮುಗಿದಿತ್ತು ಕಾಫಿ ತಗೊಂಡು ಅಡುಗೆ ಅವಳು ಹೊರಟಳು ನಾನು ಕೋಣೆಯಿಂದ ಆಚೆಗೆ ಬಂದವಳು ಅವಳ ಕೈಯಿಂದ ಕಿತ್ತುಕೊಂಡು ಟ್ರೇ ನನ್ನ ಕೈಯಲ್ಲಿ ಹಿಡಿದು ಆಚೆಗೆ ಬಂದೆ ಅವನು ನಿರೀಕ್ಷಿಸಿರಲಿಲ್ಲ ಅವಕ್ಕಾದ ಎಲ್ಲ ನನ್ನ ದಟ್ಟಿಸ್ತಿದ್ರು ಅವನಂದ ಮೈ ವೈಫ್ ಎಲ್ಲರ ಕಣ್ಣಲ್ಲಿ ಇವನ ಬಗ್ಗೆ ಸಹಾನುಭೂತಿ ಒಕ್ಕಿತ್ತು ಅವನ ಮತ್ತಂದ ಶಿ ಹಾಜ್ ಇಶ್ಯೂಸ್ ಸಿರ್ರಂತು ನನಗೆ ತೋರಿಸ್ಕೊಳ್ಳೋ ಹಾಗಿಲ್ಲ ನಾಗರಿಕತೆ ಪ್ರಪಂಚದ ಕನಿಕರ ಅವನ ಕಡೆಗೆ ಇತ್ತು ಪಿಸು ಕೃತಕ ನಗೆಯಲ್ಲೇ ನನಗಂದ ಒಳಗ ಹೋಗು ಕಂಠ ಅಧೀ ಮೃದುವಾಗಿತ್ತು ಕಟಕ ಕುತ್ತಿಗೆ ಕೊಯ್ಯುವ ಮೊದಲು ಪ್ರೀತಿಯಿಂದ ಆಘ್ರಾಣಿಸ್ತಾನೆ ಆಯಕಟ್ಟಿನ ಜಾಗದ ಅರಸುವಿಕೆಯಲ್ಲಿ ಆಚೆಗೆ ಬಂದಾಗಿತ್ತು ಎಲ್ರಿಗೂ ಕೊಟ್ಟೆ ಇವನು ಸಾಮಾನ್ಯ ಕುಡಿತಿದ್ದು ದೊಡ್ಡ ಸ್ಟೀಲ್ ಲೋಟದಲ್ಲಿ ಕೊನೆಗೆ ಇವನ ಹೆಸರು ಟ್ರೈ ಹಿಡಿದೆ ಕೈಗೆ ತಗೊಂಡವನು ಬಿಸಿ ಸಾಲದು ಅಂದ ಅವನಿಗೆ ನನ್ನನ್ನು ಒಳಗೆ ಕಳಿಸಬೇಕಿತ್ತು ಒಳಗೆ ಬಂದೆ ಸ್ಟೌವ್ ಹಚ್ಚಿ ಒಳ ಸ್ಟೋರ್ ರೂಮ್ನಲ್ಲಿ ಅದೇನೋ ಮಾಡ್ತಿದ್ಲು ಉರಿತಿದ್ದ ಸ್ಟೌ ಜ್ವಾಲೆಯಲ್ಲಿ ಲೋಟ ಸಮೇತ ಕಾಫಿನ ಕಾಯಿಸಿದೆ ಟ್ರೈನಲ್ಲಿಟ್ಟು ಆಚೆಗೆ ಬಂದು ಅವನ ಎದುರು ಹಿಡಿದೆ ಮತ್ತೆ ನನ್ನ ಮುಖ ಅಲ್ಲಿ ಕಾಣೋದು ಅವನಿಗೆ ಬೇಕಿರಲಿಲ್ಲ ಅದನ್ನು ತೋರಿಸ್ಕೊಳ್ಳದೆ ಪೆದ್ದು ಪೆದ್ದಾಗಿ ನಗತ ಲೋಟ ತಗೊಂಡ ಮಗಳು ನಕ್ಕಳು ಜೋರಾಗಿ ನಕ್ಕಳು ಅಮ್ಮ ಅವಳನ್ನು ಮೀರಿದ ಧ್ವನಿಲಿ ನಕ್ಕಳು ಮುಖ ನೋಡಬೇಕಿತ್ತು ಮುಂಡೆ ಮಗಂದು ಓ ಅಂತ ಕಿರಿಚಿ ಲೋಟ ಎಸ್ದ ಕೆಂಪಗೆ ಕಾದ ಲೋಟ ಕೈ ಸುಟ್ಟಿತ್ತು ನಾಲ್ಕು ಬೆರಳು ಬೊಬ್ಬೆ ಕೆಂಪಿಗೆ ನೀನು ಅವನ್ನೇ ಕಣ್ಣಲ್ಲಿ ದಿಟ್ಟಿಸ್ತಿದ್ದೆ ಹುಸಿನ ಅವನ್ನೇ ಕಿರುಗಣ್ಣಲ್ಲಿ ದಿಟ್ಟಿಸ್ತಿದ್ದೆ ಹುಸಿನಗೇಲಿ ಮತ್ತೆ ಮತ್ತೇನು ರಪ್ಪ ಅಂತ ಮೋದಿಗೆ ಬಾರಿಸ್ದ ನೋವಾಯ್ತೇನೆ ಅಮ್ಮ ಮಗಳು ಆರ್ದ್ರತೆಯಲ್ಲಿ ಪ್ರಶ್ನಿಸಿದಳು ಇಲ್ಲವೇ ಸಂತೋಷವಾಯಿತು ಎಲ್ಲರ ಎದುರಿಗೆ ಅವನ ನಿಜವಾದ ಬಣ್ಣ ಆಚೆಗೆ ತಂದಿದ್ದೆ ಅವನಿಗೆ ಅವಮಾನವಾಯಿತು ಆಮೇಲೆ ಅವರೆಲ್ಲ ಹೋದರೂ ಸಂಜೆ ಅದು ಯಾರೋ ಹೆಂಗಸು ಬಂದಳು ಮನಃಶಾಸ್ತ್ರಜ್ಞೆ ಇವನಿಗೆ ಪರಿಚಯದವಳು ನನ್ನೊಟ್ಟಿಗೆ ಮಾತಿಗೆ ಕೂತು ಹೇಳಿದ್ಲು ಯಾಕೆ ಹೀಗೆ ಪ್ರತಿಕ್ರಿಯಿಸಿದೆ ಅಂತ ನಾನು ಎಲ್ಲ ವಿವರಗಳನ್ನು ಬಿಡಿ ಬಿಡಿಯಾಗಿ ನಿವೇದಿಸಿದೆ ಎಷ್ಟೋ ವರ್ಷಗಳಲ್ಲಿ ಸಹಾನುಭೂತಿಯಿಂದ ಒಂದು ಹಿರಿಯ ತಲೆ ವಿಚಾರಿಸ್ತಿದ್ದು ನಂಬಿ ಮನಸ್ಸು ಪೂರ್ತ ಬಿಚ್ಚಿಟ್ಟೆ ಬೆಕ್ಕಿ ಬಿಕ್ಕಿ ಅತ್ತೆ ಅಮ್ಮನ್ನ ಕಂಡ ಹಾಗಿತ್ತೆ ಮುಂದೆ ಕೆಟ್ಟ ಮಾತಾಡಬಹುದಾ ಧಾರಾಳವಾಗಿ ಬೇಡವೇ ನಾಲಿಗೆ ಹೊಲ್ಸಾಗೋದು ಬೇಡ ಬದುಕಲ್ಲಿ ಹೆಣ್ಣಿಗೆ ಹೆತ್ತಮ್ಮ ಒಬ್ಬಳೇ ಅಮ್ಮ ಮಿಕ್ಕೋರನ್ನು ಹಾಗೆ ಅಂದುಕೊಬೇಕು ಅದರ ಅಂತರ ಇಡಬೇಕು ಕ್ಷಣ ಮೌನವಿತ್ತು ನಂತರ ಮುಂದುವರಿಯಿತು ಮೋಸ ಮಾಡಿದ್ಲು ಆ ಹೆಂಗಸು ಆ ಹಿರಿಯ ಹೆಂಗಸು ನಂಬಿಕಿಸಿ ಕೂತ್ಗೆ ಕುದ್ದಲು ನೋಡು ಅವಳೊಬ್ಬ ಸೈಕಿಯಾಟ್ರಿಸ್ಟು ಮನಃಶಾಸ್ತ್ರಜ್ಞೆ ಇವನ ಕಾಲೇಜಿನ ಸೈಕಾಲಜಿ ಡಿಪಾರ್ಟ್ಮೆಂಟ್ನ ಹೆಡ್ಡು ಮುಖ್ಯಸ್ಥೆ ಅವಳು ಅಂದಿದ್ದು ನೀವು ಅನುಭವಿಸಿದ್ದಕ್ಕೆ ನಿಮ್ಮ ಪ್ರತಿಕ್ರಿಯೆ ಸಹಜಾನೇ ಆದರೆ ನಾವು ಮನುಷ್ಯರು ಮಾತ್ರ ಅಲ್ಲ ನಾಗರಿಕರು ಕೂಡ ಸಹಜವಾಗಿ ಪ್ರತಿಕ್ರಿಯಿಸಬಾರದು ವಿವೇಚನೆಯಿಂದ ನಡ್ಕೋಬೇಕು ಸಹಜವಾಗಿ ಪ್ರತಿಕ್ರಿಯಿಸೋದು ಪ್ರಾಣಿ ವಿವೇಚನೆಯ ಅಂಕೆ ಇದ್ದರೆ ಮನುಷ್ಯ ನಿಮಗೆ ಕೌನ್ಸಲಿಂಗ್ ಅವಶ್ಯಕತೆ ಇದೆ ವಾರಕ್ಕೆ ಎರಡು ದಿನ ಅರ್ಧ ಗಂಟೆ ಬನ್ನಿ ಅದು ಶುರುವಾಯಿತು ಮಾತ್ರೆ ಶುರುವಾಯಿತು ದಿನಕ್ಕೊಂದು ಮಾತ್ರೆ ಕೆಟ್ಟ ಮನಸ್ಥಿತಿಯಲ್ಲಿದ್ದೆ ಅನುನಯವಾಗಿ ಹೆಂಗಸು ಮಾತಾಡಿದ್ದನ್ನು ನಂಬ್ದೆ ದೆವ್ವವನ್ನೇ ಸಾಂತ್ವನಕ್ಕೆ ಅಪ್ಪಿಕೊಳ್ಳುವ ಮನಸ್ಥಿತಿಯಲ್ಲಿದ್ದೆ ಅವಳು ನನಗೆ ಮನದಟ್ಟು ಮಾಡಿಬಿಟ್ಳು ನನ್ನ ಮನಸ್ಸು ಸಮತೋಲನದಲ್ಲಿಲ್ಲ ಅಂತ ನಾನು ಅದನ್ನೇ ಸತ್ಯವಾಗಿ ಪರಿಗಣಿಸಿದೆ ನನಗೇ ಅನಿಸೋಕೆ ಶುರುವಾಯಿತು ಇಲ್ಲವೇನೋ ಅಂತ ಇದರ ಪರ್ಯಾಸಾನ ಮಗನನ್ನು ಬೋರ್ಡಿಂಗಿಗೆ ಸೇರಿಸಿದರು ನಾನು ಅವನ್ನು ನೋಡ್ಕೊಳ್ಳೋಕೆ ಆಗಲ್ಲ ಅಂತ ನಾನೇ ನಂಬಿದ್ದೆ ಮಾತ್ರ ಪ್ರಭಾವ ಇರಬಹುದು ಅಥವಾ ಹೆಂಗಸಿನ ಮಾತಿನ ಪ್ರಭಾವ ಇರಬಹುದು ಯಾರು ಏನು ಹೇಳಿದ್ರು ಕೇಳೋವಷ್ಟು ಸೌಮ್ಯಳ ಅದೆ ಮನೆಗೆ ಯಾರಾದರೂ ನೆಂಟರು ಬಂದರೆ ನನಗೆ ಭಯ ಆಗೋದು ಎಲ್ಲಿ ಹೊರಗೆ ಹೋಗಿ ಅನುಚಿತವಾಗಿ ವರ್ತಿಸ್ತೀನೋ ಅಂತ ನಾನೇ ಕೋಣೆ ಒಳಗೆ ಹೋಗಿ ಬಾಗಲು ಹಾಕೋತಿದ್ದೆ ಎಷ್ಟೋ ಸಾರ್ತಿ ನಗನಾಗ್ತಾನೆ ಅಡುಗೆಯೊಳಿಗೆ ಕೀಲಿ ಕೊಟ್ಟು ಡೋರ್ ಲಾಕ್ ನಾನೇ ಎಳ್ಕೋತಿದ್ದೆ ನಾಯಿ ತನ್ನ ಕುತ್ತಿಗೆ ಬೆಲ್ಟನ್ನು ತನ್ನ ಒಡೆಯನ್ನು ಕೈಗೆ ಕೊಟ್ಟ ಹಾಗೆ ಆಸ್ಪತ್ರೆಯಲ್ಲಿ ನನ್ನ ಹೆಸರಿಗೆ ಒಂದು ಫೈಲಾಯಿತು ಮಗ ಬೋರ್ಡಿಂಗ್ ಸೇರಿ ಬದುಕಿಂದ ದೂರ ಆದ ನಾನು ಕೋಣೆಯೊಳಗೆ ಸೇರಿ ಕೀಲಿ ಅಡುಗೆಯೊಳಗೆ ಕೊಟ್ಟು ಬಂದಿ ಆಗ್ತಿದ್ದೆ ನಿಜಕ್ಕೂ ಹುಚ್ಚಿಯಾಗಿದ್ದೆ ಬದುಕಿನ ಸತ್ಯ ಹೇಳ್ತೀನಿ ಕೇಳು ಹೆಣ್ಣಿಗೆ ಹೆಣ್ಣೇ ಶತ್ರು ಸಮ ಬದುಕಿದರೆ ನೆಂಟಸ್ತಿಕೆ ಅಧಿಕಾರ ಕೊಡು ದಾಸಿ ಆಗ್ತಾಳೆ ಅವಳಿಗೊಂದು ಚಟಾನೆ ಗಂಡಸರನ್ನು ಮೆಚ್ಚಿಸಬೇಕು ಅದಕ್ಕೆ ಮತ್ತೊಂದು ಹೆಣ್ಣನ್ನು ನರಳಿಸೋದಾದರೂ ಸರಿಯೇ ಮೆಚ್ಚಿಸ್ತಾಳೆ ಅವಳು ಗಂಡಸನ್ನು ನಮಸ್ಕಾರ